ನಾವು ಇವತ್ತು ಕುಂಬಳೆಯ ಸಮೀಪದ ನಾರಾಯಣ ಮಂಗಲ ಎಂಬಲ್ಲಿ ಕಿನ್ನಿಮಾಣಿ ಕಟ್ಟೆ ಎನ್ನುವಂತಹ ಒಂದು ಸಣ್ಣ ಪ್ರದೇಶದಲ್ಲಿ ಒಂದು ಕಮ್ಮಿ 40 ಭೂತಗಳ ಆರಾಧನೆಯನ್ನು ಇವತ್ತು ಮಾಡಿದಂಥ ಒಂದು ಸುದಿನ. ಈ ಒಂದು ಕಮ್ಮಿ 40 ಭೂತಗಳ ಆರಾಧನೆಯನ್ನು ನಾವು ಈ ಕಾನ ಗ್ರಾಮದಲ್ಲಿರುವಂಥ ಪ್ರಧಾನವಾದಂಥ ಒಂದು 12 ಮನೆಗಳು ಮತ್ತು ಈ ಪ್ರದೇಶದಲ್ಲಿ ಸೇರಿದಂಥ ಭಜಕರು ಸೇರಿಕೊಂಡು ಮಾಡುವಂಥ ಪದ್ಧತಿ ಅನಾದಿ ಕಾಲದಿಂದ ನಿರಂತರವಾಗಿ ಅವಿಚ್ಛಿನ್ನವಾಗಿ ಇಂದಿನವರೆಗೂ ನಡೆದು ಬಂದಿರುವಂಥದ್ದು ಸುವಿಶೇಷ. ಯಾಕೆಂತೇಳಿದರೆ ಬಹಳಷ್ಟು ಕಡೆ ಈ ಕಾಲಾನುಕ್ರಮದಲ್ಲಿ ಆರಾಧನೆಗಳು ನಿಂತು ಹೋದದ್ದು ಶಿಥಿಲವಾದಂತೆ ನಮಗೆ ಕಂಡುಬರುವಾಗ ಇಲ್ಲಿ ಅದು ಉಚ್ಛ್ರಾಯವಾಗಿ ಮುಂದುವರೆದುಕೊಂಡು ಬಂದಿರುವಂಥದ್ದು ನಮಗೆ ಕಂಡುಬರುತ್ತದೆ. ವಿಶೇಷವಾಗಿ ಇಲ್ಲಿ ಆರಾಧಿಸಲ್ಪಡುವಂಥ ದೈವಗಳು ಕಿನ್ನಿಮಾಣಿ, ಪೂಮಾಣಿ, ಅಂಗಣಿತಾಯ, ಬೊಬ್ಬರಿಗ ಮತ್ತು ಧೂಮಾವತಿ. ಪ್ರಧಾನವಾಗಿ ದೈವ ಅನುಕೊಡುವಾಗ ಅರಸು ಪ್ರಧಾನಿಗಳು ಅಂತ ಹೇಳಿ ವಾಚಕದಲ್ಲಿ ಹೇಳುವಂಥದ್ದು ನಾವು ಕಾಣ್ತೇವೆ. ಅರಸುಗಳು ಅಂದರೆ ಕಿನ್ನಿಮಾಣಿ, ಪೂಮಾಣಿ ದೈವ ಅರಸ ಪರಂಪರೆಯದ್ದು. ಪ್ರಧಾನಿ ಅಂತ ಹೇಳಿದರೆ ಪ್ರಧಾನಮಂತ್ರಿ ಇವತ್ತು ಈ ಕ್ಷೇತ್ರದ ಅಧಿಪತಿಯಾಗಿ ಈ ಕ್ಷೇತ್ರವನ್ನು ಈ ಊರನ್ನು ಸಲಹುತ್ತಿರುವ ಧೂಮಾವತಿಯನ್ನು ಪ್ರಧಾನಿ ಅನ್ನುವಂಥದ್ದು. ಇವರೆಲ್ಲರಿಗೂ ಇದಿವತ್ತಿಗೂ ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಒಂದು ವನಶಾಸ್ತ್ರವಿದೆ. ಇಲ್ಲಿ ಕೋಲ ಆಗಬೇಕು ಅಂತ ಹೇಳಿದರೆ ಅಲ್ಲಿ ಮಧ್ಯಾಹ್ನ ಪೂಜೆ ಆಗಿ ಜನರೆಲ್ಲ ಸೇರಿ ಬಲಿವಾಡು ಕೂಟ ಅಂತ ಹೇಳುವಂಥ ಒಂದು ವ್ಯವಸ್ಥೆಯ ಭಾಗದಲ್ಲಿ ವನಭೋಜನವನ್ನು ಅರ್ಚನೆಯನ್ನು ವ್ಯವಸ್ಥೆಯನ್ನು ಮಾಡಿಕೊಂಡು ತದನಂತರದಲ್ಲಿ ಇಲ್ಲಿಗೆ ಬರತಕ್ಕಂತಹ ಭಂಡಾರಗಳು ದೈವದ ಭಂಡಾರಗಳು ಕೈ ಸೇರಿ ಇಲ್ಲಿ ಕೋಲ ನಡೆಯುವಂಥದ್ದು. ಸ್ವಲ್ಪ ಎಲ್ಲ ಹಿಂದಿನ ಕಾಲದಲ್ಲಿ ರಾತ್ರಿ ಭಂಡಾರ ಬಂದು ಬೆಳಿಗ್ಗೆ ಆಗುವಾಗ ಬೆಳಗಿನ ಜಾವಕ್ಕೆ ಕೋಲಗಳೆಲ್ಲ ಮುಗಿಯುವ ಸಂಪ್ರದಾಯ ಇತ್ತು. ಈಗ ಜನರಿಗೆ ಸ್ವಲ್ಪ ವ್ಯವಸ್ಥೆಗಳೆಲ್ಲ ಹಿರಿದಾಗ್ತಾ ಬಂದಾಗ ಇಲ್ಲಿ ಈಗ ನಾವು ಸ್ವಲ್ಪ ವಿಜೃಂಭಣೆಯಿಂದ ಜನರಿಗೆಲ್ಲ ಉಪಕಾರ ಉಪಯೋಗ ಆಗುವ ರೀತಿಯಲ್ಲಿ ವ್ಯವಸ್ಥೆಯನ್ನು ಬದಲಾವಣೆ ತಂದು ಒಂದು ಸ್ವಲ್ಪ ವಿಜೃಂಭಣೆಯನ್ನು ನಮ್ಮ ಆಚರಣೆಯಲ್ಲಿ ತಂದಿದ್ದೇವೆ. ಎಲ್ಲರಿಗೂ ಸೌಕರ್ಯ ಆಗುವ ರೀತಿಯಲ್ಲಿ ರಾತ್ರಿ ಬಂದರೆ ಯಾರೂ ಬರೋದಿಲ್ಲ. ಇವತ್ತಿಗೆ ಆಗಲೆಲ್ಲ ಮಾಡುವ ಕಾರಣ ಜನರೆಲ್ಲ ಸೇರ್ತಾರೆ, ಎಲ್ಲರೂ ಪರಸ್ಪರ ಹೊಂದಾಣಿಕೆಯಲ್ಲಿ ಜನರಲ್ಲಿ ಮಾಡಲಿಕ್ಕೆ ಆಗ್ತದೆ. ಇನ್ನು ನಾವು ಸ್ವಲ್ಪ ಹಿಂದಕ್ಕೆ ಹೋದರೆ ನಾವು ಈ ಕ್ಷೇತ್ರದಲ್ಲಿ ಕಾಣತಕ್ಕಂಥದ್ದು ಬ್ರಾಹ್ಮಣರು ಭೂತ ಆರಾಧನೆಯನ್ನು ಮಾಡುವಂಥದ್ದು. ಇದು ಬಹುಶಃ ಎಲ್ಲಿಯೂ ನಿಮಗೆ ಭೂತ ಆರಾಧನೆ ಮಾಡುವಂಥ ಪ್ರದೇಶಗಳಲ್ಲಿ ಕಾಣಲಿಕ್ಕಿಲ್ಲ. ಭೂತ ಆರಾಧನೆ ಬ್ರಾಹ್ಮಣರ ಜನ ಇಲ್ಲಿ ವಿಶೇಷವಾಗಿ ಹೇಳುವುದಿದ್ದರೆ ಹವ್ಯಕ ಬ್ರಾಹ್ಮಣರು ಅವರ ದೈನಂದಿನ ಜೀವನದಲ್ಲಿ ಇದು ಹಾಸು ಹೊಕ್ಕು ಹೋಗಿರುವಂಥದ್ದು. ಏನೇ ಮನೆಯಲ್ಲಿ ಒಂದು ಕಾರ್ಯ ಒಳ್ಳೆಯ ಕಾರ್ಯವೋ ಅಥವಾ ಏನೋ ಕಷ್ಟ ಬರಲಿ, ಮೊದಲು ಇಲ್ಲಿಯ ವ್ಯಕ್ತಿಗಳು ಅಥವಾ ಇಲ್ಲಿಗೆ ಸೇರಿದಂತಹ ವ್ಯಕ್ತಿಗಳು ನಂಬುವುದು ಧೂಮಾವತಿ ತಾಯಿಗೊಂದು ಸೇವೆಯನ್ನು. ಈ ಧೂಮಾವತಿ ತಾಯಿಯ ಒಂದು ವ್ಯವಸ್ಥೆಯಲ್ಲಿ ಪ್ರಧಾನವಾಗಿರುವಂಥದ್ದು ಶಂಕರನಾರಾಯಣ ದೇವರು. ಆ ಶಂಕರನಾರಾಯಣ ದೇವರಿಗೆ ಅಗ್ರ ಪೂಜೆಯನ್ನು ಸಲ್ಲಿಸಿ ನಂತರ ಧೂಮಾವತಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದು. ಧೂಮಾವತಿಗೆ ಪ್ರತ್ಯೇಕವಾದಂಥ ಗುಡಿ ಇದೆ, ಶಂಕರನಾರಾಯಣ ದೇವರಿಗೆ ಪ್ರತ್ಯೇಕವಾದಂಥ ದೇವಸ್ಥಾನ ಇದೆ. ಅದು ಮಠದ ಸ್ವರೂಪದಲ್ಲಿ ಅಂತ ಹೇಳಿದರೆ ಬಿಂಬ ಚರ ಪ್ರತಿಷ್ಠೆ ಆದ್ದರಿಂದ ಇವತ್ತು ಮಠ ಸಂಪ್ರದಾಯದಲ್ಲಿ ಅದನ್ನು ವೈದಿಕ ಸಂಪ್ರದಾಯ ತಾಂತ್ರಿಕ ಅಲ್ಲ ವೈದಿಕ ಸಂಪ್ರದಾಯದಲ್ಲಿ ನಾವಲ್ಲಿ ಆರಾಧನೆಯನ್ನು ಮಾಡಿಕೊಂಡು ಬರ್ತಾ ಇದ್ದೆ. ಇವತ್ತು ಕೂಡ ಧೂಮಾವತಿಗೆ ನಿತ್ಯ ಅನ್ನ ನೈವೇದ್ಯವನ್ನು ನಾವು ಸಮರ್ಪಣೆ ಮಾಡ್ತೇವೆ. ಏನು ನಮ್ಮ ವೈದಿಕ ಪರಂಪರೆಯಲ್ಲಿ ಶಾಸ್ತ್ರಸಿದ್ಧವಾಗಿ ಹೇಳಲ್ಪಡುವಂಥ ರಿವಾಜು ಇದೆಯೋ ಅದರನ್ನು ಚಾಚು ತಪ್ಪದೆ ಆ ಒಂದು ಚೌಕಟ್ಟಿನ ಒಳಗೆ ನಾವು ಆರಾಧನೆ ಪೂಜೆ ನಮಸ್ಕಾರಗಳನ್ನು ಅಲ್ಲಿ ಮಾಡ್ತಾ ಇರ್ತೇವೆ. ಆರಾಧನೆಗೆ ಎರಡು ವ್ಯವಸ್ಥೆಗಳಿವೆ, ಎರಡು ಉಪಾಧಿಗಳಿವೆ. ಇಲ್ಲಿ ಬಂದಿರತಕ್ಕಂಥ ಆರಾಧನೆಗೆ ದೈವದ ಭಂಡಾರ ಬರುವುದಂತೆ, ಆ ಭಂಡಾರವನ್ನು ನಾವು ಭಂಡಾರ ಕೊಟ್ಟಗೆ ಅನ್ನುವಂಥ ಒಂದು ಸ್ವರೂಪದಲ್ಲಿ ಪ್ರತ್ಯೇಕ ಗುಡಿ ಇಟ್ಟು ಅಲ್ಲಿ ಇಟ್ಟು ನಾವು ಆರಾಧನೆ ಮಾಡ್ತೇವೆ. ಅಲ್ಲಿಯೂ ನಿತ್ಯ ಧೂಪ ದೀಪ ನೈವೇದ್ಯಾದಿ ಪೂಜಾದಿಗಳು ನಾವು ಮಾಡಬೇಕಾಗ್ತದೆ. ಅದು ಎಲ್ಲಿ ನಿಮಗೆ ಕೋಲ ಆಗ್ತದೆ ಅಲ್ಲಿಗೆ ದೈವದ ಭಂಡಾರ ಹೋಗುವುದಲ್ಲಿ. ಆದರೆ ಧೂಮಾವತಿಯ ಮೂಲ ಸಾನ್ನಿಧ್ಯ ಇರುವಂಥದ್ದು ಶಂಕರನಾರಾಯಣ ದೇವರ ಮಠದ ಹಿಂಭಾಗದಲ್ಲಿ ಒಂದು
ಆಲಯ ಸ್ವರೂಪದಲ್ಲಿ ಅಲ್ಲಿ ತಾಯಿ ನಿಂತು ಅನುಗ್ರಹವನ್ನು ಅಭಯವನ್ನು ನೀಡುವಂಥದ್ದು. ಇಲ್ಲಿ ನೀವು ಭಂಡಾರ ಹೋದರೂ ಬಾಕಿ ಇರುವ ಎಲ್ಲ ಕಡೆಗಳಲ್ಲಿ ನೋಡ್ಬೋದು ಆ ಗುಡಿಯಲ್ಲಿ ಮತ್ತು ಪೂಜೆಯಲ್ಲಿ. ಆದರೆ ಇಲ್ಲಿ ಇಲ್ಲಿಗೆ ಭಂಡಾರ ಬಂದರು, ಇನ್ನೊಂದು ಕಡೆ ಹೋದರು ದೈವದ ಮೂಲ ನಿಲಯದಲ್ಲಿ ದೈವಕ್ಕೆ ಪೂಜೆ ಸಲ್ಲಲೇಬೇಕು. ಇವತ್ತು ಕೂಡ ನಾನು ಬೆಳಗ್ಗೆ ಇಲ್ಲಿ ಇದರ ವ್ಯವಸ್ಥೆಯ ಒಂದು ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಅಲ್ಲಿ ಹೋಗಿ ನಿತ್ಯದ ನೈಮಿತ್ತಿಕ ಪೂಜಾದಿಗಳನ್ನು ಮಾಡಿ ಬಂದದ್ದು ಬರಬೇಕಾಗ್ತದೆ. ಇನ್ನೂ ಹಿಂದಕ್ಕೆ ಹೋದರೆ ನಾವು ಈ ಹವ್ಯಕರು ಕೆಳದಿ ಅರಸರ ಕಾಲದಲ್ಲಿ ಬಂದವರು. ಆ ಕೆಳದಿ ಅರಸರು ಕಾಸರಗೋಡಿಗೆ ದಂಡೆತ್ತಿಕೊಂಡು ಬರುವಾಗ ಎಲ್ಲಿಂದಲೋ ಬ್ರಾಹ್ಮಣರನ್ನು ತಂದು ಇಲ್ಲಿ ಕೂರಿಸಿದ್ದು. ಯಾಕೆ ಕೂರಿಸಿದ್ದು ಅಂತೇಳಿ ನಮಗೆ ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಂಶೋಧನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆದರೆ ನಾವು ಕಂಡುಕೊಂಡದ್ದು ಇಲ್ಲಿ ಒಂದು ಈ ಒಂದು ಕಾನ ಗ್ರಾಮ ಅಂತ ಹೇಳುವಂಥ ಸ್ಥಳದಲ್ಲಿ ಅಂದು ಬ್ರಾಹ್ಮಣರನ್ನು ಪ್ರತಿಷ್ಠಾಪಿಸಿದರು. ಏಳು ಹವ್ಯಕ ಬ್ರಾಹ್ಮಣರಲ್ಲಿ ಏಳು ಗೋತ್ರಗಳು. ಈ ಏಳು ಗೋತ್ರದ ಬ್ರಾಹ್ಮಣರು ಈ ಗ್ರಾಮದಲ್ಲಿ ಇದ್ದಾರೆ ಅನ್ನುವಂಥದ್ದು ಅದ್ಭುತವಾದಂಥ ಒಂದು ಸಂಗತಿ, ಆಲೋಚಿಸಬೇಕಾದ ಸಂಗತಿ. ಹಾಗೆ ನಿಮಗೆ ಅಧ್ಯಯನಕ್ಕೂ ಇರುವಂಥ ಒಂದು ವಿಷಯ. ಇನ್ನೂ ಹೇಳುವುದಿದ್ದರೆ ಮೂರು ಇದೇ ಒಂದು ದಾರಿಯಲ್ಲಿ ಮೂರು ಗ್ರಾಮಗಳಿವೆ ಇಲ್ಲಿ ಕಾನ ಗ್ರಾಮ. ಇದರಿಂದ ಮುಂದೆ ಹೋದರೆ ಮೂಡು ಭಾಗಕ್ಕೆ ಹೋದರೆ ಕಿಳಿಂಗಾರು ಗ್ರಾಮ, ಅದರಿಂದ ಮುಂದೆ ಹೋದರೆ ಇಕ್ಕೇರಿ ಅಂತ ಹೇಳುವಂಥ ಒಂದು ಹೆಸರಿನಲ್ಲೇ ಅರಿಯಲ್ಪಡುವ ಒಂದು ಪ್ರದೇಶ ಇದೆ. ಇಲ್ಲಿಯೂ ಕಾನ ಶಂಕರನಾರಾಯಣ ಮಠ, ಇಕ್ಕೇರಿಯಲ್ಲಿ ಲಷ್ಕೇರಿಯಲ್ಲಿಯೂ ಕಿಳಿಂಗಾರಿನಲ್ಲಿ ಲಷ್ಕೇರಿ ಮಠ ಅಂತ ಹೇಳ್ತಾರೆ, ಅಲ್ಲಿಯೂ ಶಂಕರನಾರಾಯಣ ಮಠ, ಅದರಿಂದ ಮುಂದೆ ಹೋದರೆ ಇಕ್ಕೇರಿ ಶಂಕರನಾರಾಯಣ ಮಠ. ಮೂರು ಕೂಡ ನೂಲು ಹಿಡಿದರೆ ಬಹುಶಃ ಒಂದೇ ಲೈನ್ನಲ್ಲಿ ಸಿಗಲಿಕ್ಕೂ ಸಾಕು. ಆದರೆ ಇಲ್ಲಿ ಸ್ವಲ್ಪ ಉಚ್ಚರಾಯ ಸ್ಥಿತಿಯಲ್ಲಿ ಆರಾಧನೆಗಳು ನಡೆದು ಬರ್ತವೆ. ನಮ್ಮ ಈ ಒಂದು ಕುಟ್ಟು ಕಟ್ಟು ಅಂತ ಹೇಳಿದಂಥ ವ್ಯವಸ್ಥೆಗೆ ಇವತ್ತಿಗೆ ಒಂದು 3,000 ಕುಟುಂಬಗಳು ಆರಾಧನೆ ಮಾಡಿಕೊಂಡು ನಡೆದು ಬರುವಂಥ ಒಂದು ವೈಶಿಷ್ಟ್ಯ ಇದೆ. ಈ ಕೆಳದಿ ಅರಸರೊಟ್ಟಿಗೆ ನಾವು ಬಂದಾಗ ನಮ್ಗೆ ದೇವರ ಪೂಜೆ ಮಾಡುವವರು ಯಥಾರ್ಥವಾಗಿ, ಆ ದೇವರ ಪೂಜೆ ಮಾಡುವವರು ನಾವಿವತ್ತು ಭೂತ ಆರಾಧನೆ ನಾಡಿಗೆ ಇವತ್ತಲ್ಲ ಅಂದಿನ ಕಾಲದಲ್ಲಿ ಬಂದೆವು. ಹಾಗೆ ಬಂದಾಗ ಇಲ್ಲಿ ಭೂತ ಆರಾಧನೆಯ ವೈಶಿಷ್ಟ್ಯ ಇವತ್ತು ನಮಗೂ ಬೇಕು ಅನ್ನುವಂಥ ಭಾವನೆ ಅಂದಿದ್ದಂಥ ನಮ್ಮ ಪೂರ್ವಜರಿಗೆ ಬಂತು. ಆ ಬಂದದ್ದಲಾಗಿ ನಮಗೆ ಭೂತವೇ ಆರಾಧನೆಗೆ ಎಲ್ಲಿ ಉಂಟು ಅಂತ ಹೇಳುವಂಥ ಒಂದು ಆಲೋಚನೆ ಮಾಡುವ ಹತ್ತಿರದಲ್ಲಿ ಕಡಮಣ್ಣ ಇರುವಂತ ಹೇಳುವಂಥ ಇಲ್ಲಿ ತೌಳವ ಬ್ರಾಹ್ಮಣರಿದ್ದರು. ಅವರಲ್ಲಿ ಇರುವಂಥ ಸಂಗತಿ ಗೊತ್ತಾಯಿತು. ನಮ್ಮ ಈ ತೌಳವ ಬ್ರಾಹ್ಮಣರಾದ ಕಡಮಣ್ಣಯರಿಗೆ ಹೋಗಿ ಭೂತ ತರುವುದು ಅಂತ ಹೇಳುವಂಥ ಒಂದು ನಿಶ್ಚಯ ಆದಾಗ ಇಲ್ಲಿರುವಂತಹ ಹಿಟ್ಟಜ್ಜನ ಮತ್ತೆ ಮನೆ ಮತ್ತು ಹಿಲ್ಲಜ್ಜನ ಮನೆಯ ಆ ಎರಡು ವ್ಯಕ್ತಿಗಳು ಅಲ್ಲಿಗೆ ಹೋದರು ಭೂತದಲ್ಲಿ. ಅವರು ಭೂತವನ್ನು ಕೊಡಪಾನದಲ್ಲಿ ಆವಾಹನೆ ಮಾಡಿಕೊಟ್ಟು ಇದನ್ನು ಅವರಿಗೆ ಅದು ಸುಧರಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಸುಮ್ಮವತ್ತೆ. ಹಾಗೆ ಅವರು ಇದನ್ನು ಮೆಲ್ಲಗೆ ಅವರ ಕೈಯಿಂದ ಇವರಿಗೆ ಹಸ್ತಾಂತರಿಸಿದರು. ಹಾಗೆ ಅದನ್ನು ತೆಕ್ಕೊಂಡು ಬಂದರು. ಇವರು ತೆಕ್ಕೊಂಡು ಬರ್ತಾ ಇರುವಾಗ ಶೇಡಿಗೊಮ್ಮೆ ಅಂತ ಹೇಳುವಂಥ ಒಂದು ಪ್ರದೇಶದಲ್ಲಿ ಒಂದು ವಿಶ್ರಮಕ್ಕೆ ಆಯಾಸ ಆಯಿತು ಗೊತ್ತಿಲ್ಲ, ಅಲ್ಲಿರುವ ಹತ್ರವನ್ನು ಕೊಡಪಾನ ಹಿಡ್ಕೊಳ್ಳಿ ಅಂತ ಹೇಳಿದರು. ಒಂದು ನಿಮಿಷ ಅವರು ಹಿಡ್ಕೊಂಡ್ರಂತೆ. ಇದೆಲ್ಲ ಕಥೆಗಳು ನಮಗೆ ಹೇಳಲಿಕ್ಕಿರುವಂಥ ಕಥೆಗಳು. ಅಲ್ಲಿಂದ ಮುಂದೆ ಬಂದರು. ನಂತರದಲ್ಲಿ ಅವರ ವಿಶ್ರಾಂತಿ ಆಯಿತು, ಅವರ ಅದು ಕೊಡಪಾನನ್ನು ಪುನಃ ಪಡ್ಕೊಂಡು ಬಂದರು. ಈಗ ನಮ್ಮ ಧೂಮಾವತಿಯ ಆಲಯ ಏನಿದೆ, ಮೂಲ ಆಲಯ ಇದೆ, ಅಲ್ಲಿಗೆ ಬಂದು ನಿಂತಾಗ ಅಲ್ಲಿ ದೈವ ಸಾನ್ನಿಧ್ಯ ಅಲ್ಲಿಯೇ ಪ್ರತಿಷ್ಠೆ ಆಗುವಂತಹ ಒಂದು ಮಟ್ಟಕ್ಕೆ ಆವತ್ತಿನ ದಿವಸ ಪರಿಸಮಾಪ್ತಿ ಆಯಿತು. ಇನ್ನು ಹೇಗೆ ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಮಗೆ ಸಂಧ್ಯಾ ವಂದನೆಯ ಕಾಲ ಆಯಿತು, ಹಾಗೆ ಅದನ್ನಲ್ಲಿ ಇಟ್ಟುಕೊಳ್ತಾರೆ. ಇನ್ನು ಏನು ಅಂತ ಹೇಳಲಿಕ್ಕೆ ಅದು ಒಂದು ನೀರಿನ ಬದಿಯಲ್ಲಿ ತೋಡಿನ ಬದಿಯಲ್ಲಿ ಇರುವಂತಹ ಒಂದು ಸಣ್ಣ ಜಾಗೆಯಲ್ಲಿ ದೈವ ಆವತ್ತಿಗೆ ಪ್ರತಿಷ್ಠೆ ಆದದ್ದು. ನಮಗೆ ಅಲ್ಲಿ ಈ ದೈವಾರಾಧನೆ ಒಟ್ಟಿಗೆ ಮೂಲ ಸ್ವರೂಪದ ದುರ್ಗಾ ಪರಮೇಶ್ವರಿ ಆರಾಧನೆಯು ನಿತ್ಯ ಉಂಟು. ಏನು ದುರ್ಗಾ ಪರಮೇಶ್ವರಿ ಬಿಂಬಕ್ಕೆ ನಾವು ಉಳಿದೆಲ್ಲ ಕಡೆಗಳಲ್ಲಿ ಪೂಜೆ ಯಾವ ರೀತಿ ಮಾಡ್ತೇವೋ ಅದನ್ನು ಅಲ್ಲಿ ಮಾಡಬೇಕು. ಒಟ್ಟಿಗೆ ಮಂಡಲ ಮಧ್ಯದಲ್ಲಿ ಗಣಪತಿಯನ್ನು ಇಟ್ಟು ಪೂಜೆ ಮಾಡ್ತೇವೆ, ಪೀಠದಲ್ಲಿ ಧೂಮಾವತಿಯನ್ನು ಇಟ್ಟು ನಮ್ಮ ಸಂಪ್ರದಾಯ ಪ್ರಕಾರವಾಗಿ ನಾವು ಪೂಜೆ ಮಾಡ್ತೇವೆ. ಅಲ್ಲಿ ನಾವು ನೈವೇದ್ಯವಾಗಿ ಧೂಮಾವತಿಗೆ ನಿತ್ಯಕ್ಕೆ ಅನ್ನ ನೈವೇದ್ಯ ಏನಾದರೂ ನಮ್ಮಲ್ಲಿ ಮೊದಲು ಹರಕೆ ಹೇಳಿದ್ರು ಧೂಮಾವತಿಗೆ ಒಂದು ಪಾಯಸ ನೈವೇದ್ಯ ಮಾಡ್ತೇವೆ ಅಂತೇಳಿ ಯಾವುದೇ ಕಾರ್ಯ ಇರಲಿ ಬಹುತೇಕ ನಮ್ಮ ಈ ಕ್ಷೇತ್ರಕ್ಕೆ ಸಂಬಂಧಿಸಿದವರು ಹೇಳುವಂಥ ಮೊದಲ ಮಾತದ್ದು ಬದಿ ಪೂಜೆ ಅಂತ ಹೇಳಿ ಶಾರ್ಟ್ನಲ್ಲಿ ಹೇಳುವುದಿದೆ ಆ ಸೇವೆ. ಅದು ನಮಗೆ ಪಾಯಸ ಬೆಲ್ಲ ಹಾಕಿದ ಪಾಯಸ ನೈವೇದ್ಯ. ರಾತ್ರಿ ಇನ್ನೊಂದು ತಂಬಲ ಸೇವೆ ಅಂತ ಹೇಳಿದೆ, ಅದು ನಮಗೆ ಪೂಜಾ ವಿಧಿವಿಧಾನ. ಬಾಕಿ ಉಳಿದ ರೀತಿಯಲ್ಲಿರುವಂಥ ತಂಬಲ ಆಚರಣೆಗಳಲ್ಲ, ಪೂಜೆಯ ರೀತಿಯಲ್ಲಿರುವ ತಂಬಲ.
ಆ ರೀತಿ ಬರುವಾಗ ಅಲ್ಲಿ ನಾವು ಬಾಳೆಹಣ್ಣಿನಿಂದ ತಯಾರಿಸಿದ ಪನಿವಾರ ಅಂತೇವೆ, ಅದು ಸಾಧಾರಣ ವೆಂಕಟರಮಣ ದೇವರ ಪೂಜೆಗೆ ಎಲ್ಲರೂ ಮಾಡ್ತಾರೆ, ಅದನ್ನು ನಾವು ಅಲ್ಲಿ ನೈವೇದ್ಯ ಮಾಡ್ತೇವೆ. ಕೊದಳು, ತೆಂಗಿನಕಾಯಿ, ಬೆಲ್ಲ ಮತ್ತು ವಿಶೇಷವಾಗಿ ಅಕ್ಕಿಯಿಂದ ತಯಾರಿಸಿದಂಥ ಅಪ್ಪ ನೈವೇದ್ಯ ಭಕ್ಷ್ಯ ರೂಪದಲ್ಲಿ ಅದನ್ನು ಅಲ್ಲಿ ನೈವೇದ್ಯ ಮಾಡ್ತೇವೆ. ಇದು ನಿಮಗೆ ನಾವು ಯಾವ ರೀತಿ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವೋ ಅದೇ ರೀತಿ ಭೂತಕ್ಕೆ ಮಾಡ್ತೇವೆ. ಇದು ಬ್ರಾಹ್ಮಣರೇ ಮಾಡುವಂಥದ್ದು, ಇನ್ನೊಬ್ಬರು ಯಾರು ಇದರಲ್ಲಿ ಯಾವುದೇ ಆರಾಧನಾ ವಿಷಯಕ್ಕೆ ಬರುವುದಿಲ್ಲ. ಅಲ್ಲಿ ಸಂಪೂರ್ಣವಾಗಿ ಬ್ರಾಹ್ಮಣ ಆರಾಧನೆ ಇರ್ತದೆ. ಇನ್ನು ವೈಶಿಷ್ಟ್ಯ ಅಂತ ಹೇಳಿದರೆ, ಈ ಭೂತ ಯಾರು ಹಿಡ್ಕೊಂಡು ಬಂದಿದ್ದಾರೋ ಆ ಮನೆಯವರಿಗೆ ಇಲ್ಲಿ ದರ್ಶನ ಬರ್ತದೆ. ಇಲ್ಲಿ ಮತ್ತೇನು ಅಂತೇಳಿದರೆ, ಎಲ್ಲ ಕಡೆ ಈ ನಮ್ಮ ಸಂಪ್ರದಾಯದಲ್ಲಿ ಪೂಜಾರಿ ಅಂತಾರೆ ದೈವಕ್ಕೆ, ನಮ್ಮಲ್ಲಿ ದರ್ಶನ ಪಾತ್ರೆ ಅಂದರೆ ಬೆಳ್ಚಪ್ಪಾಡ್ರು ಅಂತ ಕರಿತೇವೆ. ಜಾತಿ ಅಲ್ಲ ಅದು, ಹುದ್ದೆ. ಇಲ್ಲಿ ಬೆಳ್ಚಪ್ಪಾಡ್ರು ಅಂತ ಹೇಳುವಂಥದ್ದು ಒಂದು ಹುದ್ದೆ, ಮುಖ್ಯವಾದಂಥ ಭೂತದ ಪ್ರತಿನಿಧಿಯಾಗಿ ಜನರ ಮಧ್ಯದಲ್ಲಿ ಭೂತದ ಸ್ವರೂಪವನ್ನು ತನ್ನಲ್ಲಿ ಅಳವಡಿಸಿಕೊಂಡು. ಈಗ ಕೋಲಾರಾಧನೆ ಅಂತ ಹೇಳುವಾಗ ಅದು ನಲಿಕೆ ಸಮುದಾಯದವರು ಇಲ್ಲಿ ಅದನ್ನು ಆರಾಧನೆಯಲ್ಲಿ ನಮ್ಮ ಮುಂದೆ ಪ್ರಸ್ತುತಪಡಿಸಬೇಕು. ಆದರೆ ಇಲ್ಲಿ ನಮ್ಮ ಈ ಬ್ರಾಹ್ಮಣರಿಗೆ ದರ್ಶನ ಬರೋದು, ಅವರೇ ದರ್ಶನ ಪಾತ್ರೆಯಾಗಿರೋದು, ಅಭಯದ ನುಡಿಯನ್ನು ಅವರೇ ಕೊಡುವಂಥದ್ದು. ಹೆಚ್ಚಾಗಿ ಅಂತ ಹೇಳಿದರೆ ಈ ರಾತ್ರಿಯ ಸೇವೆ ತಂಬಲದಲ್ಲಿ ಅವರ ದೈವದ ದರ್ಶನ ಆಗಲೇಬೇಕು. ಇವತ್ತಿಗೆ ನಮ್ಮಲ್ಲಿ ಅದು ಆ ಹುದ್ದೆಯ ಖಾಲಿ ಇದೆ, ಇನ್ನು ಮುಂದಕ್ಕೆ ಆಗಬೇಕಷ್ಟೇ. ಹಾಗಾದ ನಿರಂತರವಾಗಿ ಪರಂಪರೆಯಲ್ಲಿ ನಡೆದುಕೊಂಡು ಬಂದಿರುವಂಥ ಒಂದು ವೈಶಿಷ್ಟ್ಯ ನಿಮಗೆ ಎಲ್ಲಿಯೂ ಇವತ್ತು ಕಾಣಲಿಕ್ಕಿಲ್ಲ. ಯಾಕಂದರೆ ಬ್ರಾಹ್ಮಣರಿಗೆ ದರ್ಶನ ಬಂದು ಈ ಭೂತದ ಪರಂಪರೆಯನ್ನು ತೆಕ್ಕೊಂಡು ಹೋಗುವಂಥದ್ದು ಇಲ್ಲ. ಇನ್ನು ಕೋಲಾರಾಧನೆಯಲ್ಲಿಯೂ ಆಗಿಲ್ಲ. ಭೂತದ ಪ್ರತಿರೂಪ ಅಂತ ಹೇಳುವಂಥದ್ದು ನಾವು ಕೋಲದಲ್ಲಿ ಕೋಲಧಾರಿಯು ಭೂತದ ಸ್ವರೂಪವನ್ನು ತನ್ನಲ್ಲಿ ಅಳವಡಿಸಿಕೊಂಡು ಜನರ ಭಕ್ತ ಜನರ ಮುಂದಕ್ಕೆ ಬರುವಂಥ ಸಂದರ್ಭದಲ್ಲಿ ಈ ಬ್ರಾಹ್ಮಣರ ಸಭೆಯಲ್ಲಿ ಏನಾದರೂ ವಿಷಯಗಳಿದ್ದರೆ ಅಲ್ಲಿ ಏನಾದರೂ ಮಾತಾಡಬೇಕಿದ್ದರೆ ಬಾಕಿಯೆಲ್ಲ ಕಡೆ ನೀವು ಕಾಣಬಹುದು. ಭೂತ ಆರಾಧನೆಯ ಸಮಯದಲ್ಲಿ ಭೂತ ನರ್ತನ ಮಾಡುತ್ತಾ ಸಭೆಯ ಒಳಗೆ ಬರುವಂಥದ್ದು, ಇಲ್ಲಿ ಬರುವಂಥದ್ದು ಅದು ಕಾಣುವುದಿಲ್ಲ. ಇಲ್ಲಿ ಈ ನಮ್ಮ ಸಭೆಯೊಳಗೆ ಬರಬೇಕಿದ್ದರೆ ಅಲ್ಲಿ ಈ ಬೆಳ್ಚಪ್ಪಾಡುವಂಥ ವ್ಯಕ್ತಿಯ ಶರೀರದೊಳಗೆ ಭೂತ ಆವಾಹನೆಯಾಗಿ ಅಲ್ಲಿ ದೈವದ ಅಭಯ ನೀಡುವಂಥ ಅಥವಾ ಏನು ವಚನಗಳಿವೆಯೋ ಅಲ್ಲಿ ಏನು ಹೇಳಬೇಕೋ ಅದಕ್ಕೆಲ್ಲ ಒಂದು ಚೌಕಟ್ಟು ಉಂಟು. ಇದು ನಾವು ತನ್ನಿಷ್ಟದಂತೆ ಹೇಳುವಂಥದ್ದಲ್ಲ, ಯಾವುದಿಲ್ಲ, ಅದಕ್ಕೆಲ್ಲದಕ್ಕೊಂದು ಚೌಕಟ್ಟಿದೆ. ನಾವು ಅದನ್ನು ಹಿಂದಿನ ಪರಂಪರೆಯಲ್ಲಿ ಮಾಡಿದ ಚೌಕಟ್ಟನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಅಲ್ಲಿಂದ ಬೆಳ್ಚಪ್ಪಾಡ್ರ ದರ್ಶನ ಆಗ್ತದೆ, ಅಲ್ಲಿ ಅನುವಾಗ್ತದೆ. ಅಷ್ಟಾಗುವಾಗ ಇಲ್ಲಿ ಕೋಲಧಾರಿಯ ಒಂದು ರೂಪದಲ್ಲಿದ್ದಂಥ ಭೂತವು ತಿರುಗಿ ನಿಲ್ಲುತ್ತದೆ, ಸಭೆಗೆ ಬೆನ್ನು ಹಾಕಿ ನಿಲ್ಲುವಂಥದ್ದು, ಸಭೆಯನ್ನು ನೋಡಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಆ ಅಲ್ಲಿ ಕೋಲಧಾರಿ ಶರೀರದಲ್ಲಿ ಭೂತ ಆವಾಗ ಆವಾಹನೆ ಆಗಿರುವುದಿಲ್ಲ, ಅದು ಈ ದರ್ಶನ ಪಾತ್ರ ಶರೀರಕ್ಕೆ ಬಂದಿದೆ. ಇಲ್ಲಿ ಈ ವಿಷಯಗಳು ಪರಿಸಮಾಪ್ತಿ ಆಗುವಾಗ ಇಲ್ಲಿಂದ ಅಲ್ಲಿಗೆ ಹೋಗ ಭೂತ ಪುನಾದಿಲ್ಲಿ ಮೊದಲಿನ ಆ ಸ್ಥಿತಿಯಲ್ಲಿಯೇ ಭೂತ ಅಭಯವನ್ನು ನೀಡುವಂಥ ಒಂದು ಕೋಲ ರೂಪದಲ್ಲಿ ಅಭಯವನ್ನು ನೀಡುವಂಥ ಸಂಪ್ರದಾಯ ಇಲ್ಲಿ ಇದೆ. ನಿಮಗೆ ಇವತ್ತು ಕಾಣಲಿಲ್ಲ, ಆದರೂ ಕೂಡ ಅದರೊಂದು ಸಣ್ಣ ತುಣುಕು ನಿಮಗೆ ಕಂಡಿದೆ ಇವತ್ತು. ಆದರೆ ಇದು ದೊಡ್ಡ ಮಟ್ಟದಲ್ಲಿದೆ. ಹಾಗೆ ಇದರ ಮುಖ್ಯವಾದ ಆರಾಧನೆ ನಡೆಯುವುದು ಶಂಕರನಾರಾಯಣ ದೇವರ ಮಠದಲ್ಲಿ, ದೇವರ ಮುಂಭಾಗದಲ್ಲಿ ನಡೆಯುವಂಥದ್ದು. ಹಾಗೆ ಈ ಇದನ್ನು ಹಾಗೆ ಭೂತಾರಾಧನೆಯನ್ನು ಎರಡು ವಿಭಾಗವಾಗಿ ಮಾಡಿ ನಾವು ಕೋಲ ಆರಾಧನೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಬೇರೆಯೇ ಕಡೆ ಇಟ್ಟಿದ್ದೀವಿ. ಈ ಮೂಲ ಸ್ವರೂಪದ ಆರಾಧನೆ ಬೇರೆಯೇ ಕಡೆ ಇದೆ. ಇದೆಲ್ಲ ಒಂದು ಒಂದು ವೈಚಿತ್ರ್ಯಗಳ ಸಂಯೋಗ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ. ಹಾಗೆ ಒಂದು ನಮ್ಮ ಕ್ಷೇತ್ರದಲ್ಲಿ ಇನ್ನೊಂದು ವೈಶಿಷ್ಟ್ಯ ಅಂತ ಹೇಳಿದರೆ, ನಾವು ಇಲ್ಲಿ ಇಲ್ಲಿಗೆ ಸೇರಿದವರು ಹೇಗೆ ಬರ್ತಾರೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದವರು ಒಂದು ಸಲ ತಪ್ಪಿದರೆ ಎರಡು ಸಲ ಪ್ರಾರ್ಥನೆಯಲ್ಲಿ ಅವರ ಬೇಡಿಕೆ ಈಡೇರದ್ದು ನಾವು ಕಾಣಲಿಲ್ಲ. ನಾನು ಇಲ್ಲಿ ಅರ್ಚಕ ಪರಂಪರೆಯ ಒಂದು ಮನೆತನದ ವ್ಯಕ್ತಿ. ಇಲ್ಲಿ ಅರ್ಚನೆ ಪೂಜಾದಿಗಳು ಯಾವತ್ತು ಪ್ರಾರಂಭವಾಗಿದೆ ಅಂದಿನಿಂದ ಇಂದಿನವರೆಗೆ ನಾವು ನಮ್ಮ ಮನೆಯಿಂದಲೇ ಯಾರಾದರೂ ಅಂತ ಹೇಳಿದರೆ ಆ ಮನೆಯಲ್ಲಿ ನಿಂತಂಥ ವ್ಯಕ್ತಿ, ಬಾಕಿ ಉಳುವವರು ಹೊರಗೆ ಹೋಗ್ತಾರೆ. ಪೂಜೆ ಅಂತ ಹೇಳುವುದೊಂದು ಜವಾಬ್ದಾರಿ ಇರ್ತದೆ, ಅದನ್ನು ಮುಂದುವರಿಸಿಕೊಂಡು ಇವತ್ತಿನವರೆಗೆ ನಾವು ಬಂದಿದ್ದೇವೆ. ಎಲ್ಲ ಸಮಸ್ತ ಪರಿಸರ ಜನರ ಪರವಾಗಿ ಅದನ್ನು ಅವಿಚ್ಛಿನ್ನವಾಗಿ ಮುಂದುವರಿಸಿಕೊಂಡು ಬಂದಿದ್ದೇವೆ. ಹಾಗೆ ಇವರು ಹಾಗೆ ಇವರ ಅಜ್ಜನ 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 ಪರಂಪರೆಯಿಂದ ಇಲ್ಲಿ ಕೋಲವನ್ನು ಕಟ್ಟುತ್ತಾ ಬಂದಿರುವಂಥವ್ರು ಅವರು. ಹಾಗೆ ಅದ್ಭುತವಾದಂಥ ಒಂದು ಈ ಕ್ಷೇತ್ರದಲ್ಲಿ ನಿಜವಾಗಿ ಹೇಳುದಿದ್ರೆ ಒಂದು ಸಾಧಕರು ಅಂತ ಹೇಳಿದರೆ ನಾವು ಅಡ್ಡಿ ಇಲ್ಲ. ಭಾಳಷ್ಟು ಕಡೆ ಭೂಮಾವತಿ ಭೂತವನ್ನು
ಕಟ್ಟುತ್ತಾರೆ ಆಯ್ತಪ್ಪ ಅಂತೇಳಿ. ಹಾಗೆ ಅದರಲ್ಲಿ ಒಂದು ಆ ಕ್ಷೇತ್ರದಲ್ಲಿ ಸಾಧನೆಯನ್ನು ನಿಮಗೆ ಅಧ್ಯಯನಶೀಲರಲ್ಲಿ ಅಥವಾ ಪಿ ಎಚ್ ಡಿ ಮಾಡಿದವರಲ್ಲಿ ಇಲ್ಲದಷ್ಟು ಬಂಡವಾಳ ಭೂತಾರಾಧನೆಯ ಬಗ್ಗೆ, ಪಾಡುದನಗಳ ಬಗ್ಗೆ, ಅವರದ್ದು ಯಾವ ಭೂತ ಕಟ್ಟಲಿ ಆ ಭೂತದ ಪಾಡುದನ ಅವರು ಹೇಳ್ತಾರೆ. ಅಷ್ಟು ಒಂದು ನಾವು ಏನು ಕಲ್ತು ಹೇಳುದಲ್ಲ, ಅದು ಬಾಯಿಯಿಂದ ಬಾಯಿಗೆ ಬರುವಂತದ್ದು. ಅವರಿಗೆ ನೀವು ಬರೆದು ಕೊಡಬೇಕು ಅಂತ ಹೇಳಿದ್ರೆ ಬರೆದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ವೈಶಿಷ್ಟ್ಯವನ್ನು ಹೊಂದಿದಂತ ವ್ಯಕ್ತಿಯವರು ಇಲ್ಲಿ ಇವತ್ತು ಈ ನೀವು ಇವತ್ತು ವಿಡಿಯೋಗ್ರಫಿ ಏನು ಮಾಡಿದ್ದಿ ಅದರಲ್ಲಿ ಕೋಲಾರಾಧನೆಯನ್ನ ಅದರಲ್ಲಿ ಆ ಸ್ವರೂಪದಲ್ಲಿ ತೊಡಗಿಸಿಕೊಂಡು ಇವತ್ತಿನ ಕಾರ್ಯಕ್ರಮ ನಡೆಸಿಕೊಟ್ಟಂತವರಾಗಿರ್ತದೆ. ಇವರೆಲ್ಲ ನಮ್ಮ ಇಲ್ಲಿ ಕ್ಷೇತ್ರಕ್ಕೆ ಸಂಬಂಧಿಸಿದವರು. ಚಂದ್ರದಲ್ಲಿ ನಾವು ಇದನ್ನ ಮುಂದುವರಿಸಿಕೊಂಡು ಎಷ್ಟೋ ಒಂದು ಪರಂಪರೆಯಿಂದ ಏನು ಪ್ರಾರಂಭವಾಗಿದೆ ಅದನ್ನು ಇವತ್ತಿನವರೆಗೆ ನಾವು ನಡೆಸಿಕೊಂಡು ಬರಲಿಕ್ಕೆ ನಮಗೆ ಅದು ಸಾಧ್ಯವಾಗಿದೆ. ಅದಕ್ಕೆ ಬೇಕಾದ ಚೌಕಟ್ಟು ನಮ್ಮ ಹಿರಿಯರ ಆವತ್ತೇ ಮಾಡಿಟ್ಟದ್ರಿಂದ ಇದ್ಯಾವುದು ತೊಂದರೆ ಇಲ್ಲದೆ ನಡೆದುಕೊಂಡು ಬಂದಿದೆ. ಆದರೆ ಈ ವೈಶಿಷ್ಟ್ಯ ಮಾತ್ರ ಎಲ್ಲಿಯೂ ಕಾಣಲಿಕ್ಕೆ ಸಿಗುವಂಥದ್ದಲ್ಲ ನಮಗೆ. ಈ ಇನ್ನು ಭಂಡಾರ ತರುವಂಥ ಸಮಯದಲ್ಲಿಯೂ ಹಾಗೆ ಮುಖ ಹಿಡಿಯೋದು, ಬಂಡವಾಳ ಹಿಡಿಯೋದು ಎಲ್ಲ ಅದನ್ನೆಲ್ಲ ಮಾಡುವಂಥದ್ದು ಇಲ್ಲಿ ಮಡಿವಾಳ ಸಮುದಾಯದಲ್ಲಿ. ಹಾಗೆ ಅದು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಇರ್ತದೆ. ಹಾಗೆ ಅಂತ ನಮ್ಮಲ್ಲಿ ಅದು ಏನು ಕ್ರಮಗಳಿವೆ ಅದೆಲ್ಲ ಪರಂಪರೆಯಲ್ಲಿ ಅನೂಚಾನವಾಗಿ ನಡೆದುಕೊಂಡು ಬಂದಿದೆ. ಇಲ್ಲಿ ಕೆಲವು ಕುಟುಂಬಗಳನ್ನು ಕರೀತಾರೆ ಇಲ್ಲಿ ವಿಶೇಷವಾಗಿ ಅವರ ಹೆಸರು, ಅದು ಆ ಕುಟುಂಬಗಳ ಹೆಸರು ಮತ್ತು ಅದು ಹೇಗೆ ಮನೆತನದಿಂದ ಮೂಲಕ ಬಂದದ ಅಥವಾ ಹೇಗೆ ಬಂದದ? ನಮ್ಮಲ್ಲಿ ಈ ಗ್ರಾಮದಲ್ಲಿ ಪ್ರಧಾನವಾಗಿರುವಂಥದ್ದು ಈ ವ್ಯವಸ್ಥೆಯ ಆಡಳಿತ ನಡೆಸುವಂತಹ 12 ಮನೆಗಳು, ಮತ್ತೆ ಕೆಲವು ಮನೆಗಳು ಅಡಿಷನಲ್ ಆಗಿ ನಾವು ಸೇರಿಸಿಕೊಂಡಿದ್ದೇವೆ. ಹಳೆ ಸಂಪ್ರದಾಯದಲ್ಲಿ ಕೆಲವೊಮ್ಮೆ ಸೇರಿಸಿಕೊಂಡದ್ದು ಈ 12 ಅಲ್ಲದೆ ಮತ್ತೊಂದು 5-6 ಮನೆಗಳ ಹೆಸರನ್ನು ಇತರೆಯಾಗಿ ಸೇರಿಸ್ತಾರೆ. ನಮ್ಮಲ್ಲಿ ಸೇರಿಸುವಂಥದ್ದು ಪ್ರಧಾನವಾಗಿ ಅದಕ್ಕೊಂದು ಚೌಕಟ್ಟಿದೆ. ಮೂಲವಾಗಿ ಇಲ್ಲಿ ನಮಗೆ ಆಚಾರ್ಯ ಸ್ಥಾನವನ್ನು ನಮ್ಮಲ್ಲಿ ಪುರೋಹಿತರಿಗೆ ಆ ಸ್ಥಾನ ಇರುವುದು ಕೋಣಮ್ಮೆ. ಆ ಕೋಣಮ್ಮೆ ಪುರೋಹಿತರ ಮನೆಯಿಂದ ಇದು ಪ್ರಾರಂಭವಾಗ್ತದೆ. ಕೋಣಮ್ಮೆ ಪುರೋಹಿತರಲ್ಲಿಂದ ಪ್ರಾರಂಭವಾಗಿ ಅಪ್ರದಕ್ಷಿಣವಾಗಿ ಹೀಗೆ ಬರ್ತದೆ. ಪ್ರದಕ್ಷಿಣೆ ಸರಿ, ಪ್ರದಕ್ಷಿಣವಾಗಿ ಆ ಮನೆಗಳಲ್ಲಿ ಯಾವ ಯಾವ ಮನೆಗಳಿವೆ ಸರಿ ಹಾಗೆ ಬಂದು ಕೊನೆಗೆ ಬಂದು ಪುನಃ ಕೋಣಮ್ಮೆ ಮನೆ ಹಿಂದೆ ಮುಗಿಲ ಮನೆ ಅಂತ ಅದು ಆ ಒಂದು ನಾವು ಕಾಯಿ ಇಟ್ಟಾಗೆ ಕಲ್ಲಿಟ್ಟಾಗೆ ಒಂದು ಪ್ರದಕ್ಷಿಣೆ ಇದು ಅಪ್ರದಕ್ಷಿಣೆ ಹಾಗೆ ಹೆಸರು ಹೇಳ್ತಾರೆ ಕೋಣಮ್ಮೆ ಅಂತ ಕಲಿತಾರೆ. ಅದರ ಮೇಲೆ ಹತ್ತಿದ್ರೆ ಅಲ್ಲಿ ಶೇಡಿಗುಂಡ ಅಂತೇಳಿ ಅದನ್ನು ಕರೀತಾರೆ. ಅದರಿಂದ ಮೂಡು ಭಾಗಕ್ಕೆ ಬಂದರೆ ಕಬೆಕ್ಕೋಡು ಕರೀತಾರೆ ಅದನ್ನು ಕರೀತಾರೆ. ಅದರ ನಂತರಕ್ಕೆ ಸ್ವಲ್ಪ ಮುಂದೆ ಬಂದರೆ ನೇಣ ಮನೆ ಅಂತ ಅದನ್ನು ಭೂತ ಕರೆಯುವಾಗ ಮಿತ್ತದ ಮನೆ ಅಂತೇಳಿ ಮೇಣ ಮನೆ ಹಾಗೆ ಅದರ ಮೇಲಿನ ಮನೆ ಪುನಃ ಬರ್ತದೆ. ಅದರ ಮೇಲುಗಡೆ ಬಂದರೆ ಮೇಲಿನ ಮನೆ ಅದರ ಮೇಲೆ ಈಚೆ ಬಂದರೆ ಅಲ್ಲಿ ಬಂದರೆ ಇವರ ಮನೆ ಅದಕ್ಕೆ ಅವರ ಮನೆಯ ಎದುರಿನ ಮನೆಯನ್ನು ಫಸ್ಟ್ ಅಲ್ಲಿ ಒಂದು ಮಧ್ಯದ ಮನೆ ನಡು ಇಲ್ಲ ಅಂತೇಳಿ ನಡಿಲ್ಲ ಹಾಗೆ ಅದು ನಡು ಇಲ್ಲ ಅಂತ ಕರೀತಾರೆ. ಅದರ ಬಡಗು ಭಾಗಕ್ಕೆ ಇರುವ ಕಾರಣ ಇವರನ್ನು ಹಾಗೆ ಹೆಸರು ಅಲ್ಲಿಂದ ಮೇಲೆ ಹತ್ತಿದ ಕೂಡ ಇಲ್ಲಿ ಈ ಮನೆ ಬಸವಣಿಕೆ ಅಲ್ಲಿಂದ ಈಗ ಬಸವಣಿಕೆ ಬಸವಣಿಕೆ ಕಳೆದ ಕೂಡಲೇ ಅಲ್ಲಿಂದ ನಂತರದ ಮನೆ ಇಲ್ಲೇ ಮನೆ ಅದರ ನಂತರ ಅಲ್ಲಿಂದ ಮನೆ ಕಲ್ಯಾಣಿ ಅಂತ ಹೇಳಿ ಅದರ ಕಲ್ಯಾಣಿ ಹೇಳ್ತಾರೆ. ಅದರ ಮೂಡು ಹೋಗ್ತಾರೆ ಪುನಃ ಅಲ್ಲಿಂದ ರೌಂಡ್ ಹೊಡ್ಕೊಂಡು ಬರುವಾಗ ಇತ್ತಿಲ ಮನೆಯಲ್ಲಿ ಅಲ್ಲಿಂದ ಮನೆ ಬಂದರೆ ನಮ್ಮ ನಾಣಿತ್ತಿಲು ಮನೆಯಲ್ಲಿ ಉಂಟುಂಟು. ಅದನ್ನು ಅಲ್ಲ ಸೇರಿಸಿಕೊಂಡು ನಮ್ಮದು ಆ ಭಂಡಾರ ಇರುವಂಥ ಮನೆ ಪೂಜೆ ಮಾಡುವವರಿಗೆ ಭಂಡಾರ ಮನೆ ಅಂತೇಳಿ ದೈವದ ಸ್ವಂತ ಮನೆ ಅಂತ ಹೇಳುವಂಥ ನೆಕ್ಕಿನಲ್ಲಿ ಹಾಗೆ ಹೇಳ್ತಾರೆ. ಅಲ್ಲಿಂದ ನಂತರ ಹಾಗೆ ಹೋಗಿ ಕೊನೆಯಲ್ಲಿ ಮುಂಗಿಲ ಅಂತೇಳಿ ಅಲ್ಲಿ ಕೊನೆಗೊಳ್ಳುತ್ತೆ. ಅದು ಇಷ್ಟು ಆಗಿ ನಂತರ ಪಕ್ಕದ ಊರಿನಿಂದ ಬಂದವರು ಯಾರಾದರೂ ಇದ್ದರೆ ಅವರನ್ನು ಕೇಳುವಂತ ನಿಶ್ಚಿತವಾಗಿ. ನಿಮಗೆ ಊರವರ ಸಹಾಯ ಮತ್ತು ಉಳಿದ ಬಗ್ಗೆ ಏನು ಹೇಳ್ತೇವೆ? ಎಲ್ಲರೂ ಸಹಾಯ ಮಾಡ್ತಾರೆ. ಅವರ ಮನೆಯ ರೀತಿಯಲ್ಲಿಯೇ ಇಲ್ಲಿ ದೈವ ದೇವರುಗಳ ಕಾರ್ಯವನ್ನು ನಡೆಸುವಂಥದ್ದು. ಇದು ಆ್ಯಕ್ಚುಲಿ ಇಲ್ಲಿ ದೈವದ ಓಲ ಸೇರಿ ಅಂತ ಹೇಳಿತ್ತು. ಇಲ್ಲಿ ಭೂತ ಕಟ್ಟಿ ಕೋಲ ಪ್ರತ್ಯಕ್ಷ ಪಟ್ಟಿದೆ. ಇಲ್ಲಿಂದ ಸಾಧಾರಣ ಒಂದು 400 ಮೀಟರ್ ದೂರವರೆಗೆ ಈ ಭೂತ ನರ್ತನ ಮಾಡಿಕೊಂಡು ಅಲ್ಲಿವರೆಗೆ ಹೋಗುವಂಥ ಒಂದು ರಿವಾಜ್ ಮೊದಲಿತ್ತು. ನಂತರದಲ್ಲಿ ಇದು ಸರ್ಕಾರ ದರಖಾಸ್ತು ಕೊಟ್ಟು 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 ಇದು ಸಣ್ಣ ಆಯಿತು. ಕೊನೆಗೆ ಇನ್ನು ಕೊಡೋದು ಬೇಡ ಅಂತೇಳಿ ಎಲ್ಲರೂ ಸೇರಿಕೊಂಡು ಈ ಕಂಪೌಂಡ್ ಎಲ್ಲ ಹಾಕಿ ಇದು ಸರಿ ಮಾಡಿದ್ರು. ಯಾಕೆ ಹೇಳಿದರೆ ಇದು ಇಷ್ಟು ವ್ಯಾಪ್ತಿ ಅಲ್ಲ. ಇಲ್ಲಿ ಸಾಧಾರಣ ಈ ಕಿಂಡಿಮಾಣಿಕಟ್ಟೆಗೆ ಒಂದು 5-6 ಎಕರೆಯಷ್ಟು ಜಾಗೆ ಇದೆ ಅಂತೇಳಿ ಈಗಲ್ಲ ಅದರ ಮೂಲ ಸ್ವರೂಪದಲ್ಲಿ.
ಅದು ಹೋಯ್ತು. ಇದೀಗ ಮತ್ತೆ ಇಲ್ಲೆಲ್ಲ ಇಷ್ಟು ಗೌಜಿಯಲ್ಲಿ ಮಾಡಬೇಕು, ಇಲ್ಲೆಲ್ಲ ಮನೆಗಳಾದವು. ಮೊದಲು ನಾನು ಸಣ್ಣದಿರುವಾಗ ಇಲ್ಲಿದ್ದದ್ದು ಎರಡೇ ಮನೆ, ಇವತ್ತು ಜನಸಂಖ್ಯೆ 1500 ಮೇಲೆ ಮುಟ್ಟಿದ ಕಾರಣ ಎಲ್ರಿಗೊಂದು ಹುಮ್ಮಸ್ಸು. ಚಂದದಲ್ಲಿ ನಾವು ದೈವದ ಆರಾಧನೆಯನ್ನು ಮಾಡಬೇಕು. ಇಲ್ಲಿ ಊಟ ಇರಲಿಲ್ಲ, ಈಗ ಊಟ ಎಲ್ಲ 3 ವರ್ಷದ ಹಿಂದಿನಿಂದ ಶುರುವಾದಷ್ಟೇ. ಈಗ ಪ್ರಸಾದ ಭೋಜನ ಎಲ್ಲ ಹಾಕಿಕೊಂಡು ಚಂದದಲ್ಲಿ ಊಟ ಚಾಯ ಬಂದವರಿಗೆಲ್ಲ ಯಾವುದೇ ಕೊರತೆ, ಆಹಾರ ಉಪಹಾರಕ್ಕೆಲ್ಲ ಕೊರತೆ ಇಲ್ಲದೆ ಮಾಡಲಿಕ್ಕೆ ಅದಕ್ಕೆ ಬೇಕಾಗಿ ಒಂದು ಸಮಿತಿಯನ್ನು ರೂಪುಗೊಳಿಸಿದ್ದೇವೆ. ಆ ಸಮಿತಿಯ ಪದಾಧಿಕಾರಿ ಆಗಲಿ ಇವರೆಲ್ಲ ಇದ್ದಾರೆ, ಹಾಗೆಲ್ಲ ಚಂದದಲ್ಲಿ ಅದರಲ್ಲಿ ನಾವೆಲ್ಲರನ್ನು ಸೇರಿಸಿಕೊಳ್ಳುತ್ತೇವೆ. ಅದರಲ್ಲಿ ಅವರು ಇವರು ಅಂತ ಹೇಳಿಲ್ಲ, ಎಲ್ಲರೂ ಈ ಪ್ರದೇಶದವರ ನಿವಾಸಿಗಳೆಲ್ಲ ಸೇರಿಕೊಂಡು ಚಂದದಲ್ಲಿ ಅದನ್ನು ಮಾಡಲಿಕ್ಕೆ ಬೇಕಾದಂಥ ಒಂದು ಚೌಕಟ್ಟು ಪ್ಲಾಟ್ಫಾರ್ಮ್ ಅಂತ ಹೇಳುವುದಿಲ್ಲ ನಾವು ಇಂಗ್ಲೀಷಲ್ಲಿ, ಅದನ್ನು ಮಾಡಿ ಈ ಸಲ ಒಂದು ಬೇರೆ ಲೋಕ ಸೃಷ್ಟಿಯಾಗಿದೆ. ಕಳೆದ ವರ್ಷ ಇಲ್ಲ ಈ ರೀತಿ ಇರಲಿಲ್ಲ, ಒಂದು ಜನರಿಗೂ ಸಹ ಹಾಗೆ ಒಂದು ಧನಾತ್ಮಕವಾದ ಚೈತನ್ಯ ಮೂಡಿ ಬರಲೇಬೇಕು. ಮತ್ತೆ 10 ಜನ ಬರುವಾಗ ಅಲ್ಲಿ ಕೈ ಮುಗಿಯುವಾಗ ಅಲ್ಲಿ ಸಾನ್ನಿಧ್ಯ ಆಗ್ತದೆ. ಈಗ ನನಗೆ ಒಂದು ಇನ್ನೊಂದು ಪ್ರಶ್ನೆ ಅಂತ ಹೇಳಿದೆ, ಸಾನ ಅಂತ ಒಂದು ಹೇಳ್ತೇವೆ, ತುಳುಟಪನ ತಂದ್ರೆ ಮತ್ತೆ ಒಂಜಿ ಸಾನಾಡು ನಮ್ಮ ದುಮಾತಿನ ಮನ್ಪೇರೆ ಅಂಚ ಕಟ್ಟೆಡ್ಲ ಅಂಚ ಮನ್ಪನ ಅಂಚನ ಉಂಡ ಅಥವಾ ಮೂಲ ಒಂಜಿ ಬೇತನೆ ಆದ ವಿಶಿಷ್ಟವಾದ ಮತ ಒಂದು ಲೇಖ ಕಲಾದಿಗಡ ಕಟ್ಟೆ ಉಂಡತೆ ಪಂಡ ಕಾರಲಿ ಕಟ್ಟೆ ಪಂಡೇನೆ ಇಲ್ಲಿ ನಂಬಿಕೆರೆ ಕಟ್ಟೆ ಅವಳು ಅರಳಿದ ಗುತ್ತಿನ ಅವಳ ಕಟ್ಟೆಡೆ ಬುದ್ವಾರ ದಿಚ್ಚಿ ಜೊತೆಗೆ ಬುಕ್ಕ ಒಂಜಿ ಕಾರ್ಲ ನಾಗನ ಕಟ್ಟೆ ನಾಗನ ನಾಗನ ಕಟ್ಟೆ ಆ ಅಲ್ಪ ಸುಬ್ರಹ್ಮಣ್ಯಲ ಚಾಮುಂಡಿ ಅವಳು ಅವಳು ಶೇಡಿ ಕಟ್ಟೆಡೆ ಶೇಡಿ ಕಟ್ಟೆಡೆ ಬಂಡಗಟ್ಟಿದ್ದು ಅವಳ ಮತ್ತೆ ಒಂಜಿ ಕಟ್ಟೆ ಗಡಿ ಜಾಗ ಅಂದ್ರೆ ಕಟ್ಟೆ ಶೇಡಿ ಕಟ್ಟೆ ಕಂಚಿ ಕಟ್ಟೆ ಅವು ಪ್ರತಿಶ್ವರೇ ಸಾನ್ನಿಧ್ಯಗಳು ಮತ್ತೆ ಕಟ್ಟಡ ಇತ್ತು ಮೂಳೆ ಮಾತ್ರ ಅಣ್ಣ ಮುಳುಪ ಉಳ್ಳಾಕಲ ಕಟ್ಟಡ ವಿಶೇಷ ಉಳ್ಳಾಕಲೆ ಮಾಡಲು ಉಷ್ಣಾಂಶ ಮಾಡೋಡು ಒಂದು ನಿಲ್ಲ ಇರ್ತದೆ ಈ ಕಟ್ಟೆಗೆ ಅಣ್ಣ ಇದೆ ಪಡೆದು ಅಲ್ಪಡದ ಭಂಡಾರ ಬತ್ತದ್ದು ಕೀರುವಾಳು ಉಳ್ಳಾಗ್ಲ ಕೀರುವಾಳು ಮಾಡ್ಕೊಂಡೆ ದೈವ ಭಂಡಾರ ಈ ಕೀರುವಾಳು ಬತ್ತದ್ದು ಮೂರು ಕಟ್ಟಿಡಾನು ಈ ನೇಮ್ ಸರಿ ಅಪ್ಪನಂಚಿನ ಕಟ್ಟೆ ವ್ಯಾರು ಪ್ರಯತ್ನ ಬಣ್ಣಂಚಿನೆ ಸರಿ ಇಲ್ಲಿ ತುಂಬ ಒಳಸರಿ ಬಣ್ಣಂಜಿ ಅಂಚಿ ಒಳಸರಿ ಬರ್ತೀನಿ ತುಂಬಾಳು ಅಂದ್ರೆ ಹೆಂಕ ಏನು ಮಾಡಲು ಎಲ್ಲ ಅನುಭವ ಇದ್ದೆ ಬಣ್ಣ ಇಲ್ಲಿಗೆ ಮುಂಜಿ ತಂಜಿ ಮುಂಜಿನ ಕಾಲ ಅಜ್ಜೆ ವಿಜಯ ಘಟ ಅಂತಿಲ್ಲ ಹೆಂಕ ಈ ಚಾಕ್ರಿ ಬರ್ತದೆ ಇಂಜಿನೇ ಬರ್ತೇನೆ ಅಪ್ಪಾಗ ಹಿರಿಯಾಗಲು ಪಣ್ಣೊಂದು ಇತ್ತಿನ ಮಾಹಿತಿ ಇಲ್ಲ ಅಂದ್ರೆ ಏನ ಒಂಜಿಂಜಿ ಅಡೆಗಡೆ ಗಂಜಿ ಅವು ಆ ನೆಲೆ ಕಟ್ಟೆ ತೋಜು ಅಂಡ ಇತ್ತೆ ಮುಳ್ಪಳ ಅಂಜಿನ ಅಭಿವೃದ್ಧಿ ಅಂದ್ರೆ ಬರ್ಪಣ ಅಂಜಿ ತತ್ತಿ ಅವೇ ರೀತಿ ಮಾತಂಜಿ ಅವಂಡ ಅವೇ ಊರದ ಪರವೃದ ವರ್ಗ ಬಂಡ ಬ್ರಾಹ್ಮಣ ಬ್ರಾಹ್ಮಣ ಎಂಟ ಮೂಲವಾದ ಇದನ್ನ ಮುಳ್ಪಣ ವಿಶೇಷ ಬೇತೆ ಬೇತೆ ಕೊಟ್ಟು ಮಾತ ಆತುಂಜಿ ಬಂಡ ವಿಶೇಷ ಮೂಲಂಜಿ ಬೇರೆ ಬಂಡೆ ದರ್ಶನ ಪಾಠ ಬೇರೆ ಕೊಂಚ ಪೂಜೆ ಮಾತೊಂದು ಮಾತಂಜಿ ಯಾಕಂಜಿ ಪತ್ರಾಡು ಹುರ್ಗದ ಲಿಪ್ಪು ಇದು ಮಾತ ಮತ್ತೆ ತೀರ್ಪು ಮಾಹಿತಿ ವಿಶೇಷ ಎಲ್ಲ ಕಡೆಯು ಭಾರಿ ಪಣ್ಪುನೆ ಅಂತ ಇಲ್ಲಿ ಇಲ್ಲ ಇಲ್ಲಿ ಇಲ್ಲಿ ನಾವೇ ಹೌದು ಅಲ್ಲಿ ಹೇಳ್ತಿದ್ದೆ ಅದು ಇಲ್ಲಿ ಹೇಗೆ ಅಂತ ಹೇಳಿದರೆ ಮಂಡಲದಲ್ಲಿ ನಾವು ಆಹ್ವಾನ ಮಾಡಿ ಭೂತವನ್ನು ಪ್ರತಿಷ್ಠೆ ಮಾಡ್ತೀವಿ ಅಲ್ಲಿಂದ ಭೂತದಲ್ಲಿ ಇಲ್ಲಿಗೆ ಇಲ್ಲಿಗೆ ಅದು ವ್ಯತ್ಯಾಸ ವ್ಯತ್ಯಾಸಗಳಿದೆ ಸರ್ ಖಂಡಿತ ನಮಗೆ ಬೇರೆ ರೀತಿಯಲ್ಲಿ ಮಾಡಲಿಕ್ಕೆ ಗೊತ್ತಿಲ್ಲ ನಾವು ನಮಗೆ ಮಂಡಲ ಹಾಕಿ ದೈವ ದೇವರುಗಳನ್ನು ಆಹ್ವಾನ ಮಾಡಿ ನಮಗೆ ಪೂಜೆ ಮಾಡಲಿಕ್ಕೆ ಗೊತ್ತಿಲ್ಲ ಅದೇ ರೀತಿಯಲ್ಲಿ ಅಲ್ಲಿಂದ ನಂತರ ಈಗ ಇದರ ಜೊತೆಗೆ ಪರಿವಾರ ದೇವಗಳು ಹಲವು ಬಂತು ಇವತ್ತು
ಅದು ಮೊದಲಿಂದ ಇಷ್ಟೇ ಇತ್ತ ಅಥವಾ ಮತ್ತೆ ಅದು ಸೇರಿಕೊಂಡು ಹೋಯ್ತಾ? ಮೊದಲಿನಿಂದಲೇ ನಮ್ಮ ದೂಮಾವರ ಜೊತೆಗೆ ಪಂಜುರಲ್ಲಿ ಮತ್ತು ಕೊರತಿ ಒಟ್ಟಿಗೆ ಇರುವಂತ ಅವರು ಎಲ್ಲಿ ಹೋಗ್ತಾರೆ ಸರಿ ಒಟ್ಟಿಗೆ ಇರುವಂತ. ಮತ್ತೆ ಉಳಿದಂತ ಪೂಮಾಣಿ ಕಿನ್ನಿಮಾಣಿ ಅದು ಇಲ್ಲಿ ಮೇಣ ಅಂತ ಹೇಳುವಂತ ಒಂದು ಮೇಲಿನ ಮನೆ ಅಂತ ಜಾಗೆ ಉಂಟು. ಆ ಜಾಗೆಯಲ್ಲಿರುವಂತಹ ಆರಾಧಿಸಲ್ಪಡುವ ದೈವಗಳು. ಇನ್ನು ಸ್ವಲ್ಪ ಈಚೆ ಬಂದರೆ ಬಸವಣಿಕೆ ಅಂತೇಳಿ ನಾನು ಹೇಳಿದಲ್ಲ ಸರಿ ಮನೆಯವರದ್ದು ಕರೆಕ್ಟ್ ಅಂಗಣಿತ. ಇಲ್ಲಿ ಕೆಳಗೆ ಇನ್ನೊಂದು ನಡು ಇಲ್ಲಿ ಬನಂತಾಯ ಮನೆ ಅಂತೇಳಿ ಉಂಟು ಅವರದ್ದು ಒಬ್ಬರಿ ಇದೆಲ್ಲ ಸೇರಿ ನಮಗೆ ಈ ಕಟ್ಟೆಯಲ್ಲಿ ಅಷ್ಟು ಮಾಡ್ಲಿಕ್ಕೆ ಇಲ್ಲದಿದ್ರೆ ಅವರವರ ಮನೆಯಲ್ಲಿ ಒಂದು ಒಂದಾಗಿ ಒಟ್ಟು ಕೂಡಿ ಒಂದು ಜಾತ್ರೆಯ ರೂಪದಲ್ಲಿ ಒಂದು ಕಮ್ಮಿನಲ್ಲಿ ಒತ್ತು ಮೂತಗಳು. ಈಗ ನನ್ಗೆ ಒಂದು ಪ್ರಶ್ನೆ, ಧೂಮಾವತಿ ಮತ್ತು ಧೂಮ್ರವತಿ ಅಂತ ಹೇಳ್ತಾರೆ ಅದು ಒಂದು ಶಬ್ದದಲ್ಲಿ ಬರುತ್ತೆ, ಇದು ಒಂದೆಯಾ ಆ ಬೇರೆಯಾ ಅಂತ ಒಂದು ಪ್ರಶ್ನೆ. ಇನ್ನೊಂದು ಕೊನೆಯದಾಗಿ ಇಲ್ಲಿ ಸಸ್ಯಾಹಾರ ರೀತಿಯಲ್ಲಿ ನಡೀತದೆ ಎಲ್ಲ ಕೂಡ ಹಾಗೆ, ಮತ್ತು ಇನ್ನೊಂದು ರಾಜನ್ ದೈವವ ಅಂತ ಒಂದು ಪ್ರಶ್ನೆ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತುಳುವಿನಲ್ಲಿ ಕೊಟ್ಟರು. ಓ ಪಂಡ, ಈ ದೈವಕ್ಕೆ ದೇವಕಿರಿಯ ಮುಖ್ಯವಾಗಿ ಮುಲ್ಪದ ರಾಜನ್ ದೈವ ಮುಳುಪ ಹಾಕೊಂಡು ನನ್ನ ಒಂದು ಕಬೆ ಕೊಡುತ್ತು ಗಡಿ ಅದ್ರ ಗಡಿ ಸರಿ ಸರ್ ಅದ್ರ ಗಡಿ ಎಪ್ಪಗ ಬಂಡ ಅಲ್ಪ ಇರುವರು ಜುಮ್ಮದಿ ಅಂತ ಅಪ್ಪಗ ಇರುವರು ಜುಮ್ಮದಿ ಬಂಡ ಇವು ಐಟು ರಾಜ್ಯಂದಿಯ ಐಕ್ ಐಕಲ ಬ್ರಹ್ಮಗಳೊಟ್ಟು ಅವು ದೇವಕಿರಿಯನೇ ಮತ್ತೆ ಐಕೆ ಹಸಿರಿಕಿರಿಯ ಅದು ತಾನ ಅಯ್ಯ ತಾನ ಉಂಡು ಆ ಸ್ನಾನ ಉಡಬಹುದು ಅಕ್ಕಲೈಕಿ ಹಸಿರಿಕಿರಿಯ ಆ ಕ್ರಮನು ಅಂಚಿನ ಈ ತೆಲ್ಲವು ದುಃಖ ಬೆಲ್ಲ ತಾರಾಯಿ ಪಂಚಾಯಿ ನೆಯ್ಯಿ ಪೇರು ಪರಂದು ಧಾರಣೆ ಅಂಚ ಸಸ್ಯಹಾರ ರೀತಿಯೇ ನಡಪು ನನ್ನ ಹೆಸರಲ್ಲಿ ಧರ್ಮ ಸಂಪ್ರದಾಯ ಹಾಗೆ ಅಲ್ವಾ? ಹೌದು, ನಾವು ಏನು ತಿಂತೇವೆ ಅದನ್ನು ದೇವರಿಗೆ ಅರ್ಪಿಸಿಕೊಳ್ಳೋಣ. ಸರ್, ನೀವು ಇಷ್ಟು ವರ್ಷದಿಂದ ಇಲ್ಲಿ ಈ ಸೇವೆ ನಡೀತಾ ಇದೆ, ನಿಮ್ಮ ಈ ನಂಬಿಕೆಯಿಂದಾಗಿ ಇಲ್ಲಿ ಆದಂತಹ ಬದಲಾವಣೆಗಳು ಅದೊಂದು ಹೇಳಿ. ಇವತ್ತೆಲ್ಲ ನೀವು ಕಂಡಿರ್ಬೋದು, ಪ್ರಥಮವಾಗಿ ನಾನು ಹೇಳ್ತೀನಿ ಭೂತ ಹಾಕಿದಂಥ ಆಭರಣಗಳು ಹೌದು ಇದೆಲ್ಲ ಹರಕ್ಕೆ ಬಂದ ಒಬ್ಬೊಬ್ಬರ ನಂಬಿದಂಥ ವಿಷಯಗಳು ಅವರ ಕಾರ್ಯ ಸಾಧನೆಗೆ ನಂಬಿದಂಥ ವಿಷಯಗಳಲ್ಲಿ ಬಂದಂಥ ಹರಕೆಗಳು ಇಲ್ಲಿ ಎಲ್ಲವೂ. ನಾವು ಈ ದೈವ ದೇವರುಗಳ ಆರಾಧನೆಗೆ ಆಸ್ತಿ ಬದುಕಿಲ್ಲ. ಹಿರಿಯವರು ಇಟ್ಟದ್ದು ಅಥವಾ ಆರಾಧನೆ ಕಾಲದಲ್ಲಿ ಇಟ್ಟದ್ದು ರಾಜರು ಉಂಬಳಿ ಕೊಟ್ಟದ್ದು ಯಾವುದೂ ಇಲ್ಲ. ಎಲ್ಲರೂ ಈಗ ಭಜನೆಗಳು ಹರಕೆ ರೂಪದಲ್ಲಿ ಅಥವಾ ನಾವು ಈಗ ಒಂದು ಮಗು ಹುಟ್ಟಿದ್ರೆ ಸಂತತಿ ಇಲ್ಲದಾಗ ನಾನು ದೈವಕ್ಕಿಂತದ್ದು ಕೊಡ್ತೇನೆ ಅಂತೇಳಿ ಸರಿ ಅದು ಅಂತ ರೀತಿಯಲ್ಲಿ ನಡೆದಂತಹ ಹಲವಾರು ಘಟಕಗಳು ಅದನ್ನು ನಮಗೆ ಹೇಳಲಿಕ್ಕೆ ಹೋದ್ರೆ ಒಂದು ಹಿಂದಿನ ಕಾಲದಲ್ಲಿ ವೆಲ್ಚಪ್ಪಾಡ್ರು ಅಂತ ಇವರು ಹೇಳಿದ್ರಲ್ಲ ಹೌದು ಸರ್, ಅವರು ಭಂಡಾರ ಬರುವಾಗ ಇಲ್ಲಿರುವಂತಹ ಹರಕೆ ಸಿಕ್ಕಿದಂತಹ ಮಾಲೆಗಳನ್ನು ಧರಿಸ್ತಾ ಇದ್ರು. ಆ ಮಾಲೆ ಎಷ್ಟು ಇತ್ತು ಅಂತ ಹೇಳಿ ಅದು ಇಲ್ಲಿ ನೋಡಿದವರಿಗೆ ಗೊತ್ತು, ಚಿನ್ನದ ಗುಂಡು ಸರ ಅಂತ ಹೇಳಿ ಅಷ್ಟು. ಈಗ ವೆಲ್ಚಪ್ಪಾಡ್ರು ಇಲ್ಲದ ಕಾರಣ ಈಗ ಅದನ್ನು ಧರಿಸುವಂತಹ ವ್ಯವಸ್ಥೆ ಇಲ್ಲ. ಒಂದು 100 ವರ್ಷ ಹಿಂದಿನ ಕಾಲದಲ್ಲಿ ಹರಕ್ಕೆ ಬಂದಂತಹ ಅವರವರ ಇಚ್ಛಾಶಕ್ತಿ ಅಥವಾ ಅವರವರ ಏನು ಸಮರ್ಪಣಾ ಮನೋಭಾವದಲ್ಲಿ ಅಲ್ಲದಿದ್ರೆ ಹರಕೆ ರೂಪದಲ್ಲಿ ಬಂದಂತಹ ವಿಷಯಗಳು ಬೆಳಚಪಾಟಿ ಅವ್ರು ಧರಿಸುತ್ತಾ ಧರಿಸಿಕೊಂಡೇ ಬರುತ್ತೆ. 2 ವರ್ಷದಿಂದ ಇಲ್ಲ ಅದು ಅಲ್ಲ, ಈಗ ಅವರ 1 ವರ್ಷ ಆಯ್ತು. 1 ವರ್ಷ ಅವರೇ ಇನ್ನೀಗ ಹೊಸ ಅವರು ಬಂದು ಇಲ್ಲಿ ಪ್ರತಿಯೊಬ್ಬರನ್ನು ಹೇಳಿಸುವ ಕ್ರಮವೂ ಇತ್ತು. ಪ್ರತಿಯೊಬ್ಬರನ್ನು ಹೇಳಿಸುವಂತ ಹೆಸರು ಹೇಳಿ ಸಂತೋಷ ಆಯ್ತು ಅಂತ ಹೇಳಿ ಹೇಳುವಂತ ಅದು ಕೂಡ ಈಗ ಆ ಬೆಳ್ಚಪಾಟ್ ಇಲ್ಲದ ಕಾರಣ ಅದು ನಿಮಗೆ ಕಾಣಲಿಲ್ಲ. ಸರಿ ಸರಿ ಸರಿ, ಈಗ ಕೋಲ ರೂಪದಲ್ಲಿ ಮನೆ ಹೆಸರು ಹೇಳಿ ಇವರನ್ನು ಬಸವಣಿಕೆದ ಕಪ್ಪುಗಳೆ ಹಾಗೆ ಹೇಳಿದ್ರೆ ಇಲ್ಲಿ ಬೆಳ್ಚಪ್ಪಾಡ್ ಇರುವಾಗ ಈಶ್ವರ ಸಂತೋಷ ಆಯ್ತು ಬಂದದ್ದು ಪ್ರತಿಯೊಬ್ಬರ ಹೆಸರು ಕರೀತಾರೆ. ಮತ್ತು ಸರಿಯಾದ ವ್ಯವಸ್ಥೆ ಇತ್ತು ಮೊದಲು, ಆದರೆ ಇತ್ತೀಚೆಗೆ ಎಂತಾಯಿತು ಅಂದರೆ ಇಲ್ಲಿಂದ ಕೆಲವರೆಲ್ಲ ಆಸ್ತಿ ಮಾರಿ ದೂರದವರು ಹೋದರು. ಹಾಗೆ ಹಾಗೆ ಕೆಲವೊಮ್ಮೆ ಕಟ್ಟೆ ನೇಮವನ್ನು ಭಂಡಾರದಿಂದಲೇ ಮಾಡಬೇಕಾದಂಥ ಸಂದರ್ಭ ಉಂಟು. ಕಮಿಟಿಯನ್ನು ಏರ್ಪಾಡು ಮಾಡಿ ಪ್ರತಿ ವರ್ಷ ನಡೆಯುವ ಹಾಗೆ ಹಾಗೊಂದು ಬದಲಾವಣೆಯನ್ನು ಹೊಲದಲ್ಲೇ ಬದಲಾವಣೆ ಹನಿ ಮಾತ್ರ ಹನಿ ಹನಿ ಕೂಡಿದಾಗ ಅದು ಹಳ್ಳ ಆಗ್ತದೆ ಖಂಡಿತವಾಗಿ.
ಅದರ ರೂಪ ಇಲ್ಲಿ ಕಂಡದ್ದು. ಖಂಡಿತ ಖುಷಿ ಆಯ್ತದ ತುಂಬಾ. ಹಿಂದಿನ ಕಾಲದಲ್ಲಿ ಇದ್ದದ್ದು ಹಾಗೆ ಇಲ್ಲಿ ಭಂಡಾರ ಬಂದ ಮೇಲೆ ಚಾಕ್ರಿಯವರಿಗೆ ಮಾತ್ರ ಅವರ ಮನೆಯಲ್ಲಿ ಊಟ ಯಾರು ಮಾಡಿಸ್ತಾರೆ ಅವರ ಮನೆಯಲ್ಲಿ ಒಂದು 10-25 ಊಟದ ವ್ಯವಸ್ಥೆ. ಬೆಳಗ್ಗಿನ ಚಾಕ್ರಿಯವರಿಗೆ ಕಾಫಿ ಅಷ್ಟು ಮಾಡಿದ್ರೆ ಇಲ್ಲಿ ಭಂಡಾರ ಬಂದವರೆಲ್ಲ ಮನೆಗೆ ಹೋಗ್ತದೆ. ಸರಿ ಸರಿ ಸರಿ. ಈಗ ಆಗಲ್ಲ. ಅದಕ್ಕಾಗಿ ಬರುವಾಗ ಇಲ್ಲಿ ಭಂಡಾರ ಬರುವಾಗ ಪಾರೆ ಮುಳ್ಳು ಕಾಲಿಗೆ ಕಂತಾ ಹೌದು ಅಂತ ವ್ಯವಸ್ಥೆ ಅದನ್ನು ಇವತ್ತು ಹೇಳಿದ್ರು ಅವರು. ಏನಿಂದ ಕಿನ್ನಿಮಾಣಿ ಪೂಮಾಣಿ ಭಂಡಾರ ಬರುವಾಗ ಅವರಿಗೆ ದರ್ಶನ ಹಿಡಿಯುವುದಿಲ್ಲ, ದರ್ಶನ ಇಲ್ಲ. ಅಲ್ಲಿಂದ ಭಂಡಾರ ಬರುವವರಿಗೆ ಮಾತ್ರ ದರ್ಶನ ಹಿಡಿಯುವ. ನನಗೆ ಒಂದು ಕ್ರಮಾಗತವಾಗಿ ಮೊದಲಿಂದ ಕೊನೆವರೆಗೆ ಯಾವುದೆಲ್ಲ ಬರುತ್ತೆ ಅಂತ ಇವತ್ತಿನ ದಿವಸದಲ್ಲಿ ಏನು ನಡೀತು, ಪ್ರಾರಂಭದಲ್ಲಿ ಯಾವುದು ನಂತರ ಅದೊಂದು ಹೇಳ್ಬೋದಾ? ಇವತ್ತಿದ್ದು ಪ್ರಾರಂಭದಲ್ಲಿ ಏನೆಲ್ಲ ಆಯ್ತಾ ಹೇಳ್ಬೋದಾ? ಅಣ್ಣ ತಮ್ಮ ಅಂತ ಹೇಳ್ತಾರೆ. ಹೌದು, ಅಣ್ಣ ನೇಮ ತಮ್ಮ ನೇಮ ಅಂತ. ಸರಿ ಸರಿ ಸರಿ. ಅಣ್ಣನಿಗೆ ಸುರುವಿನ ಬರ್ತದೆ, ಸರಿ. ತಮ್ಮನಿಗೆ ಮೂರನೇದ್ದು ಬರ್ತದೆ, ಮಧ್ಯದಲ್ಲಿ ತಂಗಿ ಬರ್ತಾರೆ ದಯ್ಯಾರು ಅಂತ. ದಯ್ಯಾರು ಹಾಗೆ. ಅದರಲ್ಲಿ ಸ್ವಲ್ಪ ಬ್ರಹ್ಮಚಾರಿಗಳೆಲ್ಲ ಬಂದು ಹಾಗೆ ಅಲ್ಲಿ ಒಂದು ಭೂತ ಅಂತ ಹೇಳಿ ಬರ್ತದೆ. ಅಲ್ಲಿ ದಾನ ಮಾಡಿ ಹೇಳುದನ್ನು ಸರಿ ಸರಿ. ಹೇಳಿಕೆ ಆಮೇಲೆ ಅಂಗಣ ತಾಯಿ ಅಂತ ಮೂರನೇದಾಗಿ ಬರುವಂತದಲ್ಲ ನಂತರದಲ್ಲಿ ಬಬ್ಬರಿಗೆ ಅಂತ ಹೇಳಿ ಮುಸ್ಲಿಂ ಮತ್ತು ಮೊಗವೀರರಿಗೆ ಮುಖ್ಯ ಆರಾಧ್ಯ ದೇವರು. ಹೌದು ಹೌದು. ಅದರ ನಂತರ ನೇರವಾಗಿ ಇದರಲ್ಲಿ ಹೆಸರು ಒಂದು ಕಮ್ಮಿ 40 ಭೂತಗಳ ಆರಾಧನೆ ಅಂತ ಹೇಳಿದ್ರು. ಇದರ ಸಂಕಲ್ಪಗಳೆಲ್ಲ ನಮಗೆ ಶಾಸ್ತ್ರ ಅಲ್ಲಿ ಹಗಲಿನಲ್ಲಿ ಅದಕ್ಕೆ ಪೂಜೆ ಪುರಸ್ಕಾರಗಳೆಲ್ಲ ನಡೀತದೆ ಪ್ರತ್ಯಕ್ಷ ರೂಪದಲ್ಲಿ ಕಾಣುವುದಿಲ್ಲ. ಪ್ರಧಾನವಾಗಿ ಧೂಮಾವತಿ ಆದ್ಮೇಲೆ ಮತ್ತೆ ಕೊರತಿ ಮತ್ತು ಇದು ಯಾವುದು ಪಂಜರಲ್ಲಿ ಬರ್ತದೆ. ಅದು ಮೊದಲಿಂದ ಅದೇ ಕ್ರಮದಲ್ಲಿ ಕೊರತಿ ಭೂತ ವಿಷಯ ಒಂದು ಹೇಳ್ಬಿಡ್ತೇನೆ. ಹೇಳಿ ಸರ್. ನಮ್ಮ ಮನೆಯಲ್ಲಿ ಏನಾದರೂ ಒಂದು ವಸ್ತು ಕಾಣದೇ ಆಯ್ತು, ಉದಾಹರಣೆ ಒಂದು ಕತ್ತಿಯ ಚೂರಿಯ ಅಥವಾ ಇನ್ನದೇ ವಸ್ತು ಕಾಣದೇ ಆಯ್ತು ಅಂತ ಹೇಳಿದ್ರೆ ಹುಡುಕಿ ಹುಡುಕಿ ಸಿಕ್ಕುವುದಿಲ್ಲ. ಕೊಡೆಗೆ ಕೊರತಿಗೆ ನಾನು ಎಲ್ಲಡಿಗೆ ಕೊಡ್ತೇನೆ ಅಂತ ಹೇಳಿ ನಂಬಿಕೊಂಡು ಹುಡುಕಿದಕ್ಕೂ ಕೂಡಲೇ ಅದು ಸಿಕ್ತದೆ. ಎಷ್ಟೋ ಸಲ ಅದು ನಮಗೆ ಸಿಕ್ಕಿದೆ. ಇವತ್ತು ಯಾರು ಒಬ್ಬರು ಬಂದಿದ್ರು ಅಲ್ಲಿ ವಿಶೇಷ. ಕೊರತಿಯಲ್ಲಿ ಇನ್ನೊಂದು ಜಾಲ ಕೊರತಿ ಅಂತ ಇದೆ ಅಲ್ಲ, ಕೊರತಿ ಸುಮಾರು ಅಗ್ನಿ ಕೊರತಿ ಜಾಲ ಕೊರತಿ ವಿಷ್ಣುಮೂರ್ತಿ ಕೊರತಿ ಭಗವತಿ ಸುಮಾರು ಅಗ್ನಿ ಪಂಡಿ ಚಾಮುಂಡಿ ಕೊರತಿ ಸುಮಾರು ಉಂಟು. ಸುಮಾರು ಐಟಪಡು ಬುಕ್ ಕಲಾದಿಗರು ಮಲ್ಲ ಮುಂಡಿ ದೀದಾ ಉಳ್ಳಾಗ್ಲ ಮುಡಿ ಮುಳುಪ ಮುಳಿಯಾಲ ಮುಳಿಯಾಲ ಅಂತ ಜಾಗ ಇಟ್ಟು ಮಲ್ಲ ಮುಡಿ ಉಳ್ಳಾಗ ಮುಡಿ ದೀದಾ ಮುಳುಪ ಮುಳೆ ಅವಿ ಊರದ ಸೇವೆ ನಡ್ತೊಂದೊಂಡಿ ಈ ಗ್ರಾಮದಲ್ಲಿ ಮೊದಲು ಒಂದು ಪಡುಭಾಗ ಅಂತ ಹೇಳಿ ನಮ್ಮಲ್ಲಿ ಒಂದು ತೋಡು ಉಂಟು. ಆ ತೋಡಿನ ಪಡುಭಾಗದಲ್ಲಿ ಇವರು ಕೋಲ ಮೂರು ಭಾಗದಲ್ಲಿ ಇವರಿಗೆ ಏನೋ ಇವರ ಹೊಂದಾಣಿಕೆ ಭಾಗದಲ್ಲಿ ಇವರ ಕೈಯಿಂದ ಹೋದದ್ದು. ಪುನಃ ಅವರಿಗೆ ಈಗ ತುಂಬಾ ಸಂತೋಷ ಹೇಳಿದ್ರೆ ಇವರ ಅಜ್ಜ ಇಲ್ಲಿ ಕಟ್ಟಿದ್ದಾರೆ. ಸರ್ ನೀವೇನೋ ಹೇಳಿ ಇಲ್ಲಿ ಒಬ್ಬರು ಭೂತ ಕಟ್ಟೋರು ಆಯ್ತ ಅಂತ ಇತ್ತು. ಆಯ್ತ ರಜನೆ ಅವರಿಗೆ 80-85 ವರ್ಷವರೆಗೆ ಅವರು ಧೂಮಾವತಿ ಭೂತ ಕಟ್ಟಿಕೊಂಡಿದ್ರು. ನಡೆಯುವಾಗ ಹೀಗೆ ಬಗ್ಗಿಕೊಂಡು ಭೂತ ಕಟ್ಟಿದ ಕೂಡಲೇ ಅಷ್ಟು ಒಂದು ಅವರಿಗೆ ಉತ್ಸಾಹ. ಗಂಟೆ ಗಂಟೆ ಬೇಕು. ಹೌದು, ಗಂಟೆ ಇಟ್ಟುಕೊಂಡು ನಡೆಯುವವರು ಭೂತ ಕಟ್ಟಿದಾಗ ಅಂತ ಒಂದು ಅಷ್ಟೊಂದು ಕಟ್ಟುವ ಜನರು ಆಯ್ತು ಅಂತ ಹೇಳಿ ಅವರು ತಿಂಗಳಿಗೆ ಒಮ್ಮೆ ಎಲ್ಲ ಮನೆಗೆಲ್ಲ ಬರ್ತಾ ಇದ್ರು. ಅವರಿಗೆ ಮಕ್ಕಳ ಹತ್ರ ಭಾರಿ ಪ್ರೀತಿ ಮಕ್ಕಳನ್ನು ಕಂಡ್ರೆ ಮಕ್ಕಳೊಟ್ಟಿಗೆ ಪದ್ಯ ಹೇಳೋದು ಹಾಗೆಲ್ಲ ಮಾಡಿ ಮಕ್ಕಳನ್ನು ಖುಷಿ ಪಡಿಸ್ತಾ ಇದ್ರು ಅಂತ ಒಳ್ಳೆಯ ವ್ಯಕ್ತಿಯೊಬ್ರು. ಅವ್ರು ಈಗ ಇಲ್ಲ. ಆಮೇಲೆ ನಿನ್ನೆ ನಡೆದ ಎರಡು ದಿವಸ ನಾವು ಇಲ್ಲಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಿನ್ನೆ ಪ್ರಥಮವಾಗಿ ಗಣಹೋಮ, ಸರಿ, ಗಣಮೆ ಮಹಾದೇವ ಭಟ್ರು ಬಂದು ಗಣಹೋಮ ಆಗಿದೆ. ಯಾಕೆಂತ ಹೇಳಿದ್ರೆ ನಾವೊಂದು ಮರವನ್ನಲ್ಲಿ ತುಂಡು ಮಾಡಿಬೇಕಾಗುತ್ತೆ ಕಟ್ಟೆಗೆ ಬಿದ್ದ
ಹಾಗೆ ಅವರು ಗಣಹೋಮ ಆಗಬೇಕು ಅಂತ ಹೇಳಿದರು. ಗಣಹೋಮ ಮಾಡಿದೆವು. ಆಮೇಲೆ ಭಜನಾ ತಂಡಗಳಿಂದ ಸಂಜೆಯವರೆಗೆ ನಿರಂತರವಾಗಿ ಭಜನೆ. ಆಮೇಲೆ ಹೊರೆ ಕಾಣಿಕೆ ಬಂತು. ಮಧ್ಯಾಹ್ನ ಶಾಸ್ತಾವಿನಲ್ಲಿ ವನಭೋಜನ. ಆಮೇಲೆ ಸಾಯಂಕಾಲ ಈ ಮೊದಲು ಈ ಕಿನ್ನಿಮಾಣಿ ಪೂಮಾಣಿ ಭಂಡಾರ ಬಂದದ್ದು. ಮತ್ತು ಧೂಮಾವತಿ ಕೆಳಗಿನಿಂದ ಧೂಮಾವತಿ ಭಂಡಾರ. ಆಮೇಲೆ ತೊಡಂಗಲು ನೀವು ನೋಡಿರ್ಬೋದು ತೊಡಂಗಲು. ಆಮೇಲೆ ಪ್ರಸಾದ ಭೋಜನ, ಯಕ್ಷಗಾನ, ಇಂಥ ಕಾರ್ಯಕ್ರಮಗಳು ನಡೆದು ಇವತ್ತು ಎಲ್ಲ ಕೋಲಗಳನ್ನು ನಡೆದಂಥ ಕಾರ್ಯಕ್ರಮ. ಇವತ್ತು ತಡಗಲಿ ಕಾರಣ ಎಂದು ತಿಳಿದರೆ ನಿನ್ನೆ ಮಳೆ. ಸಂಸ್ಕೃತಿಯ ಭಾಗವಾಗಿರುವಂತಹ ಈ ಭೂತದ ಕೋಲ ಆಗಲಿ ಅಥವಾ ಧಾರ್ಮಿಕ ದೈವ ಆರಾಧನೆ ಅಥವಾ ದೇವ ಆರಾಧನೆ ಆಗಲಿ, ಅದು ಸ್ವಲ್ಪ ಎಲ್ಲೋ ಸ್ಥಿತ್ಯಂತರಗೊಳ್ತಾ ಇದೆ ಅಂತ ಕಾಣ್ತದೆ. ಹಾಗೆ ಈಗಿನ ಜನಾಂಗಕ್ಕೆ ನಿಮ್ಮ ಮಾತುಗಳು ಏನು? ನಾವು ಆದಷ್ಟು ನಮ್ಮ ಹಿರಿಯರ ಪರಂಪರೆ ಏನಿದೆ, ನಮ್ಮ ಆರಾಧನಾ ಕ್ರಮಗಳೇನಿದೆ, ಅದನ್ನು ಮೂಲ ಸ್ವರೂಪದಲ್ಲೇ ಉಳಿಸಿಕೊಂಡು ಬರಬೇಕು. ನಮ್ಮ ಮುಂದಿನ ತಲೆಮಾರಿಗೂ ಅದನ್ನು ಕೊಡಬೇಕು. ಈಗ ನೋಡಿ, ಇವರು ಕೋಲ ಕಟ್ಟಬೇಕು. ಕೋಲ ಕಟ್ಟಬೇಕಿದ್ರೆ ಅವರು ಎಷ್ಟು ಅದರ ಸಿದ್ಧತೆಯನ್ನು, ನೀವು ಆ ತೊಡಂಗಲಿನಿಂದ ಹಿಡಿದು ಪಾಡ್ತಾನವರೆಗೂ ಅದು ನಮಗೆ ಮೊಬೈಲನ್ನು ನೋಡಿ ಹೇಳುವಂಥದ್ದಲ್ಲ, ಅದು ಬಾಯಿಂದ ಬಾಯಿಗೆ ಬರಬೇಕು. ನಾವು ಈಗ ಪೂಜಾ ಆರಾಧನೆಯಲ್ಲಿ ಹೇಳುವುದಿದ್ರೆ ಅದನ್ನು ಮೊಬೈಲ್ನಲ್ಲಿ ನೋಡಿ ಹೇಳುವುದಲ್ಲ, ನಾವು ಅದನ್ನು ಕಲಿತು ಮಾಡಬೇಕು. ಈಗ ನನ್ನ ಮಗ ಇದ್ದಲ್ಲಿ ನನ್ನೊಟ್ಟಿಗೆ ಅವನಿಗೆ ಆದಷ್ಟು ಈಗ ನಾನು ಕಲಿಸ್ತಾ ಇರೋದು, ಯಾಕೆಂತೇಳಿ ಮುಂದಿನ ಜನರೇಷನ್ಗೆ ಅದು ತಯಾರಾಗಬೇಕು ಅಂತೇಳಿ. ಈಗ ಇವರ ಮಗನೇ ಎಲ್ಲಿ ನಿನ್ನೆ ದೊಡ್ಡ ಹಣಿ ಇಡುವ ಮೊದಲು ಅವರು ಸಣ್ಣ ಪುತ್ತವನ್ನು ಕಟ್ಟುವುದು. ಇವತ್ತು ಅಂಗನಿಂದ ಒಬ್ಬರಿಗೆ ಎರಡು, ಇವತ್ತು ಸಮಯ ಬಾಹುಳ್ಯದಿಂದ ಮಳೆ ಅದರಿಕೆ ಸ್ವಲ್ಪ ಸಣ್ಣ ಮಾಡಿದ್ವಿ, ಇಲ್ಲದಿದ್ರೆ ಅದು ಸಹ ಅಷ್ಟು ಬೇಗ ಮುಗಿಯುವ ಭೂತಗಳಲ್ಲ. ಅದು ಅದರ ಎರಟಿ ಸಮಯವನ್ನು ತೆಗೆದುಕೊಳ್ತದೆ, ಸ್ವಲ್ಪ ಬೇಗ ಮುಗಿಸಿ ಅದರ ಕಟ್ಟುಗಟ್ಟಲೆ ಏನು ವ್ಯವಸ್ಥೆ ಭಾಗದಲ್ಲಿ ಬೇಕಷ್ಟನ್ನು ಮಾತ್ರ ಹೇಳಿದರೆ ಮಳೆ ಬಂದರೆ ಕಷ್ಟ ಆಗ್ತದೆ. ಮಳೆ ಬರಲಿಲ್ಲ, ಕೊನೆಯಲ್ಲಿ ಅವರಿಗೆ ದೊಡ್ಡ ಎಲ್ಲ ಪರ್ಫೆಕ್ಟ್ ಅಂತೇಳಿ ಆಗುವಾಗ ಧೂಮಾವತಿ ಅಂತ ಭೂತದ ಹಣಿಯನ್ನು ಅವರು ಕೊಡ್ತಾರೆ. ಈಗ ನಾವು ಹಾಗೆ ನಮ್ಮ ಮಕ್ಕಳಿಗೆ ಅದನ್ನು ಕಲಿಸಬೇಕು. ನಾವು ಪೂಜೆಯವರಾದರೆ, ನೀವೀಗ ಆರಾಧನೆ ಭಜಕರಾದರೆ, ನಿಮ್ಮ ಮಕ್ಕಳಿಗೆ ನೀವು ನಿಮ್ಮ ಸಂಪ್ರದಾಯವನ್ನು ಕಲಿಸಬೇಕು. ಅದರೊಟ್ಟಿಗೆ ಮೊಬೈಲ್ ಈಗಿನ ಆಧುನಿಕ ಸಂಸ್ಕೃತಿ ಬೇಕು, ಯಾಕೆಂದರೆ ಅದು ಜೀವನಕ್ಕೆ ಬೇಕು. ಆರಾಧನೆಗೆ ನಾವು ಹೊಸ ಸಂಸ್ಕೃತಿಯನ್ನು ಆದಷ್ಟು ತರದೆ ಖಂಡಿತವಾಗಿ ಹಳೆಯ ಸಂಪ್ರದಾಯವನ್ನು ಮುಂದುವರೆಸಿಕೊಂಡು ಹೋದಷ್ಟು ಅದು ನಮಗೆ ಉಳಿಕೆ ಜಾಸ್ತಿ. ಖಂಡಿತ. ಅದು ಕಾಲಾನಕ್ಕೆ ಮೊಬೈಲ್ ಹಾಳಾದ್ರೆ ನಿಮಗೆ ಅದರ ಮೆಮೊರಿ ಎಲ್ಲ ಹೋಯ್ತು. ಖಂಡಿತವಾಗಿ. ಈಗ ನಾವು ಕಲಿತದ್ದು ಏನು ಉಂಟು ಅದು ನಮ್ಮಲ್ಲಿ ಉಳಿತದೆ. ಖಂಡಿತ. ಇವರು ಅಧ್ಯಾಪಕರು, ಅವರು ಆ ಈ ಅಂತೇಳಿ ಕಲಿಸಿದ್ರು, ಅವರು ಕಲಿಸಿದ ಮಕ್ಕಳಿಗೆಲ್ಲ ಈಗ ಅದು ಬರ್ತದೆ. ಖಂಡಿತ. ಈಗಿನ ಮಕ್ಕಳಿಗೆ ಈ ಜೂನ್ನಲ್ಲಿ ಕಲಿತದ್ದು ಮಾರ್ಚಲ್ಲಿ ಇಲ್ಲ. ನಾವು ಆರಾಧನೆ ಎಲ್ಲ ಸ್ವರೂಪಗಳು ನೀವು ನೋಡಿ ಇಲ್ಲಿ ಎಲ್ಲ ಅಷ್ಟು. ನಾವು ಎಷ್ಟು ಬಂಗಾರ ಹಾಕಿದ್ರು, ಆಭರಣ ಹಾಕಿದ್ರು, ನಮ್ಮ ಕೋಲ ಕಟ್ಟುವ ಹಿರಿಯ ಸಂಸ್ಕೃತಿಯನ್ನು ಉಳಿಸಲಿಲ್ಲ. ಇಲ್ಲಿ ಕೋಲ ಕಟ್ಟುವುದಿದ್ರೆ ಧೂಮಾವತಿ ಕೋಲಕ್ಕೆ ಏಳು ತಿರಿಯವರು ಉಪಯೋಗಿಸ್ತಾರೆ. ನೀವು ಇನ್ನೊಂದು ಕಡೆ ಅಲ್ಲ ಸಂಪ್ರದಾಯ ಬದಲಾವಣೆ ಮಾಡಿದಲ್ಲಿ ನೋಡಿ, ಎರಡು ತಿರಿಯಲ್ಲಿ ಕೋಲ ಕಟ್ಟು ಸಾಕು, ಯಾಕೆ ಹೇಳಿದ್ರೆ ಬಾಕಿ ಉಳಿದದ್ದೆಲ್ಲ ರೆಡಿಮೇಡ್ ಉಂಟು. ಹಂಗೆ ಆಗಿದೆ. ಆ ಬದಲಾವಣೆ ನಾವು ತರಬಾರದು. ಆದಷ್ಟು ಮೂಲ ಸಂಸ್ಕೃತಿಯನ್ನು ಉಳಿಸಬೇಕು. ನಾವೆಲ್ಲವನ್ನು ಮೂಲ ಸ್ವರೂಪದಲ್ಲಿ. ಖಂಡಿತ. ಈಗ ನೋಡಿ ಅಲ್ಲಿ ತೋರಣ ಹಾಕಿದ್ದಾರೆ, ಆ ತೋರಣ ಹಾಕಿದ್ದು ಹಳೆ ಸಂಪ್ರದಾಯದಲ್ಲೇ ಹಾಕಿ. ಖಂಡಿತ. ಅಡಿಕೆ ಮರ ಕಡಿದು ಅದರ ಸ್ಥಳಕ್ಕೆ ಗುಟ್ಟ ಹಾಕಿ ಪುನಃ ಬಿದಿರು ಕಡಿದು ಮಾವಿನ ಕಡ್ಡ ಆ ಸಂಪ್ರದಾಯ ಇಟ್ಟುಕೊಂಡು ಅದು ಈಗ ನನ್ನ ರೆಡಿಮೇಡ್ ಆದ್ರೆ ಎಲ್ಲ ರೆಡಿಮೇಡ್ ಇಟ್ಟು. ಖಂಡಿತ. ನಿಮ್ಗೆ ಇಲ್ಲಿ ಆ ಒಂದು ಆಧುನಿಕತೆಯ ಬಣ್ಣ ನಿಮಗೆ ನಮ್ಮ ಆರಾಧನಾ ಕ್ರಮದಲ್ಲಿ ಕಂಡಿರ್ಲಿಕ್ಕಿಲ್ಲ ಅಂತ ಹೇಳಿ ಅಂತ ಹೇಳಿ ಹೇಳಲಿಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಇಲ್ಲಿ ನಮಗೆ ಕಾಣಲಿಕ್ಕೆ ಇದು ಬರೀ ಮರ, ಬೇರೆ ಏನುಂಟು? ಇಲ್ಲಿ ಏನಿಲ್ಲ. ಇಲ್ಲಿ ಹೋಗುವ ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಂತು ಒಮ್ಮೆ ಕೈ ಮುಗಿದು ಹೋಗ್ತಾರೆ. ಸರ್, ತುಂಬ ಖುಷಿ ಆಯ್ತು ಸರ್, ನಿಮ್ಮ ಮಾಹಿತಿ ಮತ್ತು ಎಲ್ಲ ವಿಚಾರಗಳನ್ನು ನೀವು ತುಂಬ ಚೆಂದವಾಗಿ ಹೇಳಿದ್ದೀರಿ. ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ಆರಾಧನಾ ಕೇಂದ್ರ ಕಾನಮಠದಲ್ಲಿ ಇದೆ, ಅಲ್ಲೂ ಕೋಲ ಉತ್ಸವಗಳೆಲ್ಲ ಆಗ್ತೇವೆ. ಅವತ್ತು ಒಮ್ಮೆ ಬನ್ನಿ ಅಂತೇಳಿ. ಖಂಡಿತವಾಗಿ ಸರ್, ನಾವು ವಿಶೇಷವಾಗಿ ನಿಮ್ಮನ್ನು ಕರೀತಾ ಇದ್ದೀವಿ.